अदर हिन्दे नम जिले जिला जिला चुनाव अधिकारी पोलिस आयुक्त एसपी जिला पंचायत सीओ इडी जिले आख्यात चुनाव प्रक्रिया रूपरेश अथवा आगता बेवणी तम गमन के तरली तमेलू कहूँ सो नम कई सरल बंदू सह जिला पे जिला चुनाव गे नम जिले वे एंटू विधानसभा क्षेत्र एंटूर अरवे मतगटे सविद एंटूर अरव मतगटे मतगटे अधिकारी केस के मतगटे केंद्र वन प्लस थ्री सिबंदी केस इन के मतगटे वन प्लस फोर सिबंदी मतगटे अधिकारी केस मतगटे मतगटे केंद्र तेरल नम सिबंदी अधिकारी पोलिस अधिकारी कूड़ा दिन बेगे ऐल गंटे मस्टरींग केंद्र विधानसभा क्षेत्र मस्टरींग केंद्र हाजरु तम तम व्याप्तियलक मतगटे होता मतगटे सिबंदी कल्सकोड़ता प्रक्रिये चालन मतगटे अधिकारी मतगटे होता मेटीरियलसू प्रमुख ईवीएम मशीन वीवी पैट इन कायली अथवा भद्रते हम पोलिस सिबंदी इबूद अथवा नम सेंट्रल इंडस्ट्रियल सेक्यूरिटी फोर्स सी ई एस एफ इबूद सी पी एम एफ इबूद सेंट्रल आर्म्ड पोलिस डिस्ट्रिक्ट आर्म्ड पोलिस अथवा डिस्ट्रिक्ट पोलिस सिबंदी एलू कूड़ा दिन आया विधानसभा क्षेत्र मस्टरींग जगह हाजरु यहा मतगटे योजने लो आ मतगटे सिबंदी मत अधिकारी तम भद्रता सिबंदी दिन एलू तेरता बहुश इवत संजे ईद गंटे नम जिले एला सविद एंटूर अरव मतगटे नम मतगटे सिबंदी इबूद भद्रता सिबंदी इबूद मत सी पी एम एफ सी एस एफ ईद गंटे तल्तर और तलपार इवाहित इडी जिले एंटू विधानसभा क्षेत्र नूरा सेक्टर आफीसर्स नेमक नूरा सेक्टर आफीसर्स आया व्याप्तियल्ली अंदरे सुमार सेक्टर आफीसर के हत्तरिंद अन्नोंदु मतगटे वहिसिकोट्टिद्दीवि आ सेक्टर आफीसर आया मतगटे होगी नम्म चुनावणा सिब्बंदी सेफ आगि तलुपिदार इल्लवा कोट्टिरतक्कंत मेटीरियल्स मत्तु ईवीएम्स वीवीपैट तलुपिदे इल्ल अन्नोदु जोतेगे आ मतगटे केंद्रगळल्लि ईगागले कल्पिसलागिरतक्कंत एल्ल मूलभूत सौलभ्यगळु अदु विद्युत दीप इरबहुदु कुडियुव नीरिन व्यवस्थे इरबहुदु प्रत्येकवागि महिळेयरिगे मत्तु पुरुषरिगे इरतक्कंत टॉयलेट व्यवस्थे इरबहुदु मत्तु मतगटे केंद्रदल्लि एल्ल रीतिय क्लीनिंग व्यवस्थे इदे अंत हेळि अदन्न कूड नम्म सेक्टर आफीसर्स ओके रिपोर्ट अन्न सबमिट माड्तारे नाळे बेळग्गे 5:30 ಕ್ಕೆ ನಮ್ಮ ಮತಗಟ್ಟೆಯಲ್ಲಿ ಇರತಕ್ಕಂತ ಅಧಿಕಾರಿ ಮತ್ತು ಸಿಬ್ಬಂದಿಗಳು ಈಗಾಗಲೇ ರಾಜಕೀಯ ಪಕ್ಷಗಳು ಪ್ರತಿ ಮತಗಟ್ಟೆಗೆ ನೇಮಿಸಿರತಕ್ಕಂತ ಬೂತ್ ಲೆವೆಲ್ ಏಜೆಂಟ್ ಸಮ್ಮುಖದಲ್ಲಿ ಮಾಕ್ ಪೋಲ್ ಅನ್ನು ಪ್ರಾರಂಭ ಮಾಡುತ್ತಾರೆ ಇಡೀ ಮಾಕ್ ಪೋಲ್ ಪ್ರಕ್ರಿಯೆ 7 ಗಂಟೆಯೊಳಗೆ ಮುಕ್ತಾಯ ಆಗಬೇಕು
करेक्टा गंटे आक्चुअल पोलिंग प्रारंभ आगते गंटे संजे आर गंटे वे मतदान प्रक्रिया मुंदरता वे आर गंटे नरू कूड़ा सरती साल मतदार आगदली आ मतगटे प्रिसाइडिंग ऑफिसर अथवा मतगटे अधिकारी आ क्यूनल एल्ला मतदार बंधु चीटी सो चीटी अली सरती मतदार मतव चलाके अनुकूल संपूर्ण आ क्यूनल सूचना मतदान प्रक्रिया मुक्ताय नर मतलब ईवीएम मिशीन नम वि पैट मतगटे अधिकारी सिबंदी कड्डाय हार्म्ड पोलिस अदु सीपीएमएफ इरबहुदु सीआईएसएफ इरबहुदु सेंट्रल आर्म्ड पोलिस इरबहुदु डिस्ट्रिक्ट आर्म्ड पोलिस इरबहुदु अथवा जिला पोलिस इरबहुदु इवरुगळन्न ओळगोंडंते कड्डायवागि पोल्ड ईवीएम्स अन्न ई सेक्यूरिटीयल्लिये तरबेकु अंत हेळि आदेश माडिदिवि ई पोल्ड ईवीएम्स आया विधानसभा क्षेत्र मतगटेगळिगे आया विधानसभा क्षेत्र डीमस्टिंग सेंटर गे इवुगळु बंद नंतर अल्लिंद पुनः मत एणिके केंद्रवाद एनआईटीके सूरत्कल इल्लिगे अवुगळन्न तगोंडु बरबेकु तगोंडु बरुवंत संदर्भदल्लि कूड पोल्ड ईवीएम्स ಏನು ವಾಹನಗಳಿದವೆ ಅವುಗಳಿಗೆ ಮುಂದೆ ರಿಟರ್ನಿಂಗ್ ಆಫೀಸರ್ ಮತ್ತು ಪೊಲೀಸ್ ಸೆಕ್ಯೂರಿಟಿ ಇರುತ್ತೆ ಹಿಂಭಾಗದಲ್ಲಿ ಸಿಪಿಎಂ ಸಿಪಿಎಂಎಫ್ ಮತ್ತು ಪೊಲೀಸ್ ಸಿಬ್ಬಂದಿ ಇರುತ್ತೆ ಇವರುಗಳ ಭದ್ರತೆಯಲ್ಲಿಯೇ ಆ ವಾಹನಗಳನ್ನು ತರಬೇಕು ಜೊತೆಗೆ ಕಡ್ಡಾಯವಾಗಿ ರಿಟರ್ನಿಂಗ್ ಆಫೀಸರ್ ವಾಹನದಲ್ಲಿ ಒಂದು ವಿಡಿಯೋಗ್ರಾಫರ್ ನಿರಂತರವಾಗಿ ಅದನ್ನ ವಿಡಿಯೋಗ್ರಫಿ ಮಾಡಬೇಕು ಮತ್ತು ವಾಹನದ ಹಿಂಭಾಗದಲ್ಲಿ ಇರತಕ್ಕಂತ ಸಿಪಿಎಂಎಫ್ ವೆಹಿಕಲ್ ಅಥವಾ ಪೊಲೀಸ್ ಎಸ್ಕಾರ್ಟ್ ಏನಿದೆಯೋ ಅದರಲ್ಲೂ ಕೂಡ ಕಡ್ಡಾಯವಾಗಿ ಒಂದು ವಿಡಿಯೋಗ್ರಾಫರ್ ನಿರಂತರವಾಗಿ ಆ ವಿಡಿಯೋಗ್ರಫಿಯನ್ನು ಮಾಡಿ ತರಬೇಕು ಅಂತ ಹೇಳಿ ಆದೇಶನ ಮಾಡಿದರು ಇದಾದ ಮೇಲೆ ಎನ್ಐಟಿಕೆ ಸೂರತ್ಕಲ್ ಕೇಂದ್ರಕ್ಕೆ ಬಂದ ನಂತರ ಅವುಗಳನ್ನು ಪ್ರತಿ ವಿಧಾನಸಭಾ ಕ್ಷೇತ್ರಕ್ಕೆ ಈಗಾಗಲೇ ಹಂಚಿಕೆ ಮಾಡಿರುವ ಸ್ಟ್ರಾಂಗ್ ರೂಮ್ ನಲ್ಲಿ ಇರತಕ್ಕಂತದ್ದು ಮತ್ತು ಎಲ್ಲರ ಸಮ್ಮುಖದಲ್ಲಿ ಅಂದರೆ ಜನರಲ್ ಅಬ್ಸರ್ವರ್ ಪೊಲೀಸ್ ಅಬ್ಸರ್ವರ್ ಪೊಲಿಟಿಕಲ್ ಪಾರ್ಟಿ ಕ್ಯಾಂಡಿಡೇಟ್ಸ್ ಬಾರ್ ಏಜೆಂಟ್ಸ್ ಆರ್ ದಿ ರೆಪ್ರೆಸೆಂಟೇಟಿವ್ಸ್ ಅವರ ಸಮ್ಮುಖದಲ್ಲಿಯೇ ಆ ಸ್ಟ್ರಾಂಗ್ ರೂಮ್ ಗಳನ್ನು ಬೀಗ ಹಾಕಿ ಭದ್ರಪಡಿಸಿ ಅವುಗಳನ್ನು ಸಂಪೂರ್ಣವಾಗಿ ಸಿಪಿಎಂ ವಶಕ್ಕೆ ನೀಡತಕ್ಕಂತದ್ದು ಇದು ಒಟ್ಟಾರೆ ನಮ್ಮ ಜಿಲ್ಲೆಯ ಮತದಾನದ ಪ್ರಕ್ರಿಯೆ ಬಗ್ಗೆ ನಾನು ತಿಳಿಸಿಕೊಂಡಿರತಕ್ಕಂತದ್ದು ಇದರ ಜೊತೆಗೆ ರಾಜಕೀಯ ವ್ಯಕ್ತಿಗಳು ರಾಜಕೀಯ ಮುಖಂಡರು ಪಕ್ಷಗಳ ಅಭ್ಯರ್ಥಿಗಳು ಅವರುಗಳು ಹೇಗೆ ಕಾರ್ಯನಿರ್ವಹಿಸಬೇಕು ಅನ್ನೋ ವಿಚಾರದಲ್ಲಿ ತಮಗೆಲ್ಲ ಗೊತ್ತಿರೋ ಹಾಗೆ ರ್ಯಾಲಿಯ ಮುಖಾಂತರ ಸ್ಟೇಜ್ ಮುಖಾಂತರ ಬಹಿರಂಗ ಪ್ರಚಾರಗಳನ್ನು ದಿನಾಂಕ 8/5/2023 ಸಂಜೆ 6ಕ್ಕೆ ಮುಕ್ತಾಯಗೊಳಿಸಲಾಗಿದೆ 6ರ ನಂತರ ಇಡೀ ನಮ್ಮ ಜಿಲ್ಲೆಯಲ್ಲಿ 8 ವಿಧಾನಸಭಾ ಕ್ಷೇತ್ರಗಳಲ್ಲಿ ಇರತಕ್ಕಂತ ಎಲ್ಲ ನಮ್ಮ ಜನರಲ್ ಅಬ್ಸರ್ವರ್ಸ್ ಎಕ್ಸ್‌ಪೆಂಡಿಚರ್ ಅಬ್ಸರ್ವರ್ಸ್ ಪೊಲೀಸ್ ಅಬ್ಸರ್ವರ್ಸ್ ಪೊಲೀಸ್ ಕಮಿಷನರ್ ಎಸ್ಪಿ
ಮತ್ತು ನಮ್ಮ ರಿಟರ್ನಿಂಗ್ ಆಫೀಸರ್ ಅವರು ನಮ್ಮ ಜಿಲ್ಲೆಯ ಅಬ್ಸರ್ವರ್ಸ್ ಆದೇಶದ ಮೇರೆಗೆ ನಿರ್ದೇಶನದ ಮೇರೆಗೆ ನಿನ್ನೆ ಸಂಜೆ 6 ರ ನಂತರ ಆಯಾ ವಿಧಾನಸಭಾ ಕ್ಷೇತ್ರಗಳಲ್ಲಿ ಅವರುಗಳು ತೆರಳಿ ಎಲ್ಲಿಯಾದರೂ ಯಾವುದಾದರೂ ವಿಧಾನಸಭಾ ಕ್ಷೇತ್ರದಲ್ಲಿ 6 ಗಂಟೆಯ ನಂತರ ರ್ಯಾಲಿಯ ಮುಖಾಂತರ ಅಥವಾ ಸ್ಟೇಜ್ ಪ್ರೋಗ್ರಾಮ್ಸ್ ಮುಖಾಂತರ ಬಹಿರಂಗ ಚುನಾವಣೆ ನಡೆಯತಾ ಇದೆ ಅಂತ ಹೇಳಿ ಪರಿಶೀಲನೆ ಮಾಡಲಿಕ್ಕೆ ಖುದ್ದು ಅಬ್ಸರ್ವರ್ಸ್ 9 ಜನ ಅಬ್ಸರ್ವರ್ಸ್ ತಮ್ಮ ತಂಡಗಳನ್ನು ಕಟ್ಟಿಕೊಂಡು ಫೀಲ್ಡ್ ಗೆ ಇದ್ದಂತದ್ದು ಇಡೀ ಜಿಲ್ಲೆಯಲ್ಲಿ ನಿನ್ನೆ ಸಂಜೆ 6 ರ ನಂತರ ಎಲ್ಲಿಯೂ ಕೂಡ ಯಾವುದೇ ವಿಧಾನಸಭಾ ಕ್ಷೇತ್ರದಲ್ಲಿ ಈ ರೀತಿ ಆಗಿಲ್ಲ ಅಂತ ಅಂದ್ಬಿಟ್ಟು ಅಬ್ಸರ್ವರ್ ಗಳು ದೃಢೀಕರಿಸಿರತಕ್ಕಂತದ್ದು ಸೋ ಕೆಲವು ಕ್ಷೇತ್ರಗಳಲ್ಲಿ ಪೊಲೀಸ್ ಆಯುಕ್ತರು ಕೆಲವು ಕ್ಷೇತ್ರಗಳಲ್ಲಿ ಎಸ್ಪಿ ಅವರು ಇನ್ನು ಕೆಲವು ಕ್ಷೇತ್ರಗಳಲ್ಲಿ ನಾನು ಸಹ ಹೋಗಿದ್ದೆ ನಿನ್ನೆ ಸಂಜೆ 6 ರ ನಂತರ ಈ ರೀತಿಯ ಬಹಿರಂಗ ಪ್ರಚಾರವನ್ನ ನಿಷೇಧ ಮಾಡಿರತಕ್ಕಂತದ್ದು ಯಶಸ್ವಿಯಾಗಿ 100 ಕ್ಕೆ 100 ರಷ್ಟು ಇಂಪ್ಲಿಮೆಂಟ್ ಮಾಡಿರತಕ್ಕಂತದ್ದು ಮತ್ತು ಈ ಸಂಬಂಧ ಯಾವುದೇ ದೂರುಗಳು ಕೂಡ ನಮ್ಮ ಸಿವಿಜಿಲ್ ಇರಬಹುದು 1950 ಇರಬಹುದು ಅಥವಾ ಅಬ್ಸರ್ವರ್ ವಾಟ್ಸ್ಆಪ್ ಇರಬಹುದು ಮೆಸೇಜ್ ಯಾವುದು ಕೂಡ ದಾಖಲಾಗಿಲ್ಲ ಇದರ ಜೊತೆಗೆ ನಿನ್ನೆ ಸಂಜೆ 6 ರ ನಂತರ ಅಭ್ಯರ್ಥಿ ಅವರು ಮನೆ ಮನೆಗೆ ಪ್ರಚಾರಕ್ಕೆ ತೆರಳಿ ಪ್ರಚಾರ ಮಾಡಲಿಕ್ಕೆ ಅವಕಾಶ ಉಂಟು ಅದು ಕೂಡ ರಾತ್ರಿ 10 ಗಂಟೆ ಒಳಗಡೆ ಬೆಳಗ್ಗೆ 6 ರ ನಂತರ ರಾತ್ರಿ 10 ಗಂಟೆ ಒಳಗಡೆ ಮಾತ್ರ ಇರುತ್ತೆ ಮನೆ ಮನೆಗೆ ತೆರಳಿ ಪ್ರಚಾರ ಮಾಡುವಂತ ಸಂದರ್ಭದಲ್ಲಿ ಯಾವುದೇ ರೀತಿಯ ಆಮಿಷಗಳನ್ನು ಒಡ್ಡಬಾರದು ಉಡುಗೊರೆಗಳನ್ನು ನೀಡಬಾರದು ಧಾರ್ಮಿಕ ಭಾವನೆಗಳನ್ನು ಕೆರಳಿಸಬಾರದು ಯಾವುದೇ ಜಾತಿಯ ಬಗ್ಗೆ ಹೀನವಾಗಿ ಮಾತಾಡಬಾರದು ಯಾವುದೇ ಧರ್ಮದ ಬಗ್ಗೆ ಅವಹೇಳನ ಮಾಡಬಾರದು ಮತ್ತು ಯಾವುದೇ ವ್ಯಕ್ತಿಯ ಬಗ್ಗೆ ಮತ್ತು ಆ ವ್ಯಕ್ತಿಗೆ ಬೆದರಿಕೆಯನ್ನ ಒಡ್ಡಬಾರದು ಜೊತೆಗೆ ಯಾವುದೇ ಪಕ್ಷದ ವಿರುದ್ಧ ಅವಹೇಳನಕಾರಿಯಾಗಿ ಮಾತಾಡಬಾರದು ಅಂತ ಹೇಳಿ ಕಟ್ಟುನಿಟ್ಟಿನ ಸೂಚನೆಗಳನ್ನು ನೀಡಿದೀವಿ ಅದನ್ನು ಕೂಡ ಇಲ್ಲಿವರೆಗೂ ಯಥಾವತ್ತಾಗಿ ಪಾಲಿಸಿದ್ದಾರೆ ಇದರ ಜೊತೆಗೆ ಈ ದಿನ ಬೆಳಗ್ಗೆ ಏನು ಮಸ್ಟರಿಂಗ್ ಕಾರ್ಯ ಪ್ರಾರಂಭ ಆಗಿ ನಾಳೆ ಸಂಜೆ ಮತದಾನದ ಪ್ರಕ್ರಿಯೆ ಮುಗಿದು ಎಲ್ಲ ಮತಗಟ್ಟೆಗಳು ಡಿಮಸ್ಟಿಂಗ್ ಸೆಂಟರ್ ಗೆ ಬಂದು ತದನಂತರ ಕೌಂಟಿಂಗ್ ಸೆಂಟರ್ ಬರುವವರೆಗೆ ಎಲ್ಲ ಪ್ರಕ್ರಿಯೆಗಳನ್ನು ಆಯಾ ಪಕ್ಷಗಳ ವತಿಯಿಂದ ನಿಯೋಜನೆ ಆಗಿರತಕ್ಕಂತ ಬೂತ್ ಲೆವೆಲ್ ಏಜೆಂಟ್ಸ್ ಅವರು ಕೂಡ ಇದನ್ನ ವಾಚ್ ಮಾಡ್ತಾ ಇರತಕ್ಕಂತದ್ದು ನಾಳೆ ಬೆಳಗ್ಗೆ ಏನು 5 ರವರೆಗೆ ಮತದಾನ ಪ್ರಕ್ರಿಯೆ ಪ್ರಾರಂಭಕ್ಕಿಂತ ಮುಂಚೆ ಮಾಕ್ ಪೋಲ್ ಪ್ರಾರಂಭ ಆಗುತ್ತೆ ಮಾಕ್ ಪೋಲ್ ಪ್ರಾರಂಭದ ಸಂದರ್ಭದಲ್ಲಿ ಪ್ರತಿ ಮತಗಟ್ಟೆಯಲ್ಲಿ ಪ್ರತಿ ಪಕ್ಷದ ಬೂತ್ ಲೆವೆಲ್ ಏಜೆಂಟ್ಸ್ ಹಾಜರಿರಬೇಕು ಅಂತ ತಿಳಿಸಿದೀವಿ ಕೆಲವೊಮ್ಮೆ ಕೆಲವು ಮತಗಟ್ಟೆಗಳಲ್ಲಿ ಕೆಲವು ಪಕ್ಷಗಳಿಂದ ಬೂತ್ ಲೆವೆಲ್ ಏಜೆಂಟ್ಸ್ ನಿಯೋಜನೆ ಆಗದೇ ಇರಬಹುದು ನಿಯೋಜನೆ ಆಗಿದ್ರೂ ಕೂಡ ಸರಿಯಾದ ಸಮಯಕ್ಕೆ ಬಾರದೇ ಇರಬಹುದು ಅಂತ ಸಂದರ್ಭದಲ್ಲಿ ನಾವು ನಮ್ಮ ಮತಗಟ್ಟೆ ಅಧಿಕಾರಿ ಮತ್ತು ಸಿಬ್ಬಂದಿಗಳಿಗೆ ಈಗಾಗಲೇ ಸೂಚನೆ ನೀಡಿರೋ ಹಾಗೆ 5 ವರೆಗೆ ಮಾಕ್ ಪೋಲ್ ಪ್ರಾರಂಭ ಆಗಬೇಕು ಯಾವುದೇ ಮತಗಟ್ಟೆಯಲ್ಲಿ ಒಬ್ಬ ಏಜೆಂಟ್ ಕೂಡ ಇಲ್ಲದೇ ಇದ್ದಂತ ಸಂದರ್ಭದಲ್ಲಿ ನೀವು ಅರ್ಧ ಗಂಟೆ ವೇಟ್ ಮಾಡಿ ವೇಟ್ ಮಾಡಿದ ನಂತರ ಅರ್ಧ ಗಂಟೆಯಲ್ಲೂ ಅಂದ್ರೆ 5 ವರೆಗಿಂದ 6 ಗಂಟೆವರೆಗೆ ವೇಟ್ ಮಾಡಿ 6 ಗಂಟೆ ಒಳಗೂ ಕೂಡ ಅವರು ಬರಲಿಲ್ಲ ಅಂತಂದ್ರೆ ಅಲ್ಲಿರತಕ್ಕಂತ ಮತಗಟ್ಟೆ ಅಧಿಕಾರಿ ಮತ್ತು ಸಿಬ್ಬಂದಿಯ ಸಮ್ಮುಖದಲ್ಲಿ ಅಥವಾ ಇನ್ನಿತರ ಸಿಬ್ಬಂದಿಗಳ ಸಮ್ಮುಖದಲ್ಲಿ ಇಟ್ ಮೇ ಬಿ ಸೆಕ್ಟರ್ ಆಫೀಸರ್ ಆರ್ ಇಟ್ ಮೇ ಬಿ ಮೈಕ್ರೋ ಅಬ್ಸರ್ವರ್ ಅಥವಾ ಇನ್ನೂ ಯಾರಾದರೂ ಡಿಒ ಇರಬಹುದು ಅವರ ಸಮ್ಮುಖದಲ್ಲಿ ಇದ್ದಂತ ಸಂದರ್ಭದಲ್ಲಿ ನೀವೇ ಮಾಕ್ ಪೋಲ್ ಮಾಡಿ ಕಡ್ಡಾಯವಾಗಿ 7 ಗಂಟೆಗೆ ಮತದಾನ ಪ್ರಾರಂಭ ಮಾಡಬೇಕು ಅಂತ ತಿಳಿಸಿದ್ದೀವಿ ಹಾಗಿನಲ್ಲಿ ಎಲ್ಲ ರಾಜಕೀಯ ಪಕ್ಷಗಳಿಗೆ ಮತ್ತೊಮ್ಮೆ ನನ್ನ ಮನವಿ ಏನಂತಂದ್ರೆ ತಾವುಗಳು ನಿಮ್ಮ ವತಿಯಿಂದ ಮತಗಟ್ಟೆಗಳಿಗೆ ನೇಮಕ ಮಾಡಿರತಕ್ಕಂತ ಮತಗಟ್ಟೆ ಏಜೆಂಟ್ಸ್ ಏನಿದ್ದಾರೆ ಅವರುಗಳು ಕಡ್ಡಾಯವಾಗಿ 5:30 ಬೆಳಗ್ಗೆ 5:30 ಕ್ಕೆ ಹಾಜರಿರುವಂತೆ ನೋಡಿಕೊಳ್ಳತಕ್ಕಂತದ್ದು ತಮ್ಮಗಳ ಜವಾಬ್ದಾರಿ ಒಂದು ವೇಳೆ ನೀವು ನೇಮಕ ಮಾಡದೆ
ಅಲ್ಲಿ ಯಾವುದೇ ಮತಗಟ್ಟೆ ಏಜೆಂಟ್ ಇಲ್ಲದೆ ಇದ್ದಂತ ಸಂದರ್ಭದಲ್ಲಿ ನಮ್ಮ ಸಿಬ್ಬಂದಿಯೇ ಮತಗಟ್ಟೆ ಅಧಿಕಾರಿಗಳ ಸಮ್ಮುಖದಲ್ಲಿ ಅವರೇ ಮಾಕ್ ಪೋಲನ್ನ ಪ್ರಾರಂಭ ಮಾಡಿ 7 ಗಂಟೆ ಒಳಗಡೆ ಮುಗಿಸಿ 7 ಗಂಟೆಗೆ ಆಕ್ಚುಯಲ್ ಪೋಲನ್ನ ಪ್ರಾರಂಭ ಮಾಡ್ತಾರೆ ತಿಳಿಸಿದೀವಿ ಇದರ ಜೊತೆಗೆ ಮತದಾನದ ದಿನದಂದು ಆಯಾ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಯಾವುದೇ ಅಭ್ಯರ್ಥಿ ಯಾವುದೇ ರಾಜಕೀಯ ಪಕ್ಷ ಯಾವುದೇ ಮುಖಂಡರು ಯಾವುದೇ ಕಾರ್ಯಕರ್ತರು ಅವರ ವ್ಯಾಪ್ತಿಯಲ್ಲಿ ಇರತಕ್ಕಂತ ಮತದಾರರಿಗೆ ಬೆದರಿಕೆಯನ್ನು ಒಡ್ತಕ್ಕಂತದ್ದು ಫೋರ್ಸ್ ಅನ್ನು ಮಾಡತಕ್ಕಂತದ್ದು ಅಥವಾ ಇನ್ನಿತರ ರೂಪಗಳಲ್ಲಿ ಅವರಿಗೆ ಮತದಾನ ಕೇಂದ್ರಗಳಿಗೆ ಬರದ ಹಾಗೆ ಮಾಡತಕ್ಕಂತದನ್ನ ಕಟ್ಟುನಿಟ್ಟಾಗಿ ನಿಷೇಧ ಮಾಡಿದೀವಿ ಆ ರೀತಿ ಮಾಡಬಾರದು ಆ ರೀತಿಯ ದೂರುಗಳು ಬಂದಂತ ಸಂದರ್ಭದಲ್ಲಿ ಅವರ ಮೇಲೆ ಐಪಿಸಿ ಸೆಕ್ಷನ್ ಅಡಿಯಲ್ಲಿ ಮತ್ತು ಆರ್ಪಿ ಆಕ್ಟ್ ಅಡಿಯಲ್ಲಿ ಕ್ರಮಗಳನ್ನು ಜರುಗಿಸುತ್ತೀವಿ ಅಂತ ಈಗಾಗಲೇ ಸೂಚನೆಯನ್ನು ಕೊಟ್ಟಿದ್ದೀವಿ ಇದರ ಜೊತೆಗೆ ಈ ದಿನ ನಮ್ಮ ಮತಗಟ್ಟೆಗಳಿಗೆ ತೆರಳುತ್ತಾ ಇರತಕ್ಕಂತ ಮತಗಟ್ಟೆ ಸಿಬ್ಬಂದಿ ಮತ್ತು ಪೊಲೀಸ್ ಸಿಬ್ಬಂದಿಗೆ ಯಾವುದೇ ರಾಜಕೀಯ ಪಕ್ಷ ಯಾವುದೇ ರಾಜಕೀಯ ಅಭ್ಯರ್ಥಿ ಯಾವುದೇ ಮಕ್ಕಂಡಾತ ಕಾರ್ಯಕರ್ತರಿಂದ ಅಲ್ಲಿ ಊಟವನ್ನ ನೀಡತಕ್ಕಂತದ್ದು ಇರಬಹುದು ಅಥವಾ ನೀರನ್ನ ಕೊಡತಕ್ಕಂತದ್ದು ಇರಬಹುದು ಅಥವಾ ಬೇರೆ ಬೇರೆ ರೀತಿಯ ವಸ್ತುಗಳನ್ನು ಕೊಡತಕ್ಕಂತದ್ದು ಕೂಡ ನಿಷೇಧ ಮಾಡಿದೀವಿ ಈ ವಿಷಯವನ್ನ ನಮ್ಮ ಮತಗಟ್ಟೆ ಸಿಬ್ಬಂದಿ ಮತ್ತು ಪೊಲೀಸ್ ಸಿಬ್ಬಂದಿಗೂ ಕೂಡ ತಿಳಿಸಿದೀವಿ ನೋ ಪೊಲಿಟಿಕಲ್ ಪಾರ್ಟಿ ಕ್ಯಾಂಡಿಡೇಟ್ ಆರ್ ಏಜೆಂಟ್ ಆರ್ ಎನಿ ಕಾರ್ಯಕರ್ತ ಆರ್ ಎನಿ ಪ್ರಮುಖ ಇಸ್ ನಾಟ್ ಅಲೋಡ್ ಟು ಆಫರ್ ಎನಿ ಟೈಪ್ ಆಫ್ ಫುಡ್ ಎನಿ ಟೈಪ್ ಆಫ್ ಅದರ್ ಐಟಮ್ಸ್ ಫಾರ್ ಅವರ್ ಪೊಲೀಸ್ ಪೋಲಿಂಗ್ ಪರ್ಸನಲ್ ಇನ್ ದ ಪೋಲಿಂಗ್ ಸ್ಟೇಷನ್ಸ್ ದಿಸ್ ವಿಲ್ ಕ್ರಿಯೇಟ್ ಅನ್ ಅಂಡ್ಯೂ ಅಡ್ವಾಂಟೇಜ್ ಫಾರ್ ಎ ಪೊಲಿಟಿಕಲ್ ಪಾರ್ಟಿ ಏಜೆಂಟ್ ಆರ್ ಎ ಕ್ಯಾಂಡಿಡೇಟ್ ಆರ್ ಪಾರ್ಟಿ ದೇರ್ ಫೋರ್ ಇಟ್ ಹ್ಯಾಸ್ ಬೀನ್ ಬ್ಯಾನ್ಡ್ ಫಾರ್ ಎ ಪೊಲಿಟಿಕಲ್ ಪಾರ್ಟಿ ಆರ್ ದೇರ್ ಕ್ಯಾಂಡಿಡೇಟ್ ಆರ್ ದೇರ್ ಏಜೆಂಟ್ ಆರ್ ದೇರ್ ವರ್ಕರ್ಸ್ ಆಫರಿಂಗ್ ಫುಡ್ ಐದರ್ ಆನ್ 9th ಆರ್ ಆನ್ 10th ದ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಹ್ಯಾಸ್ ಮೇಡ್ ಆಲ್ ಅರೇಂಜ್ಮೆಂಟ್ಸ್ ಫಾರ್ ಪ್ರೊವೈಡಿಂಗ್ ಫುಡ್ ಅಂಡ್ ವಾಟರ್ ಫಾರ್ ಅವರ್ ಪೋಲಿಂಗ್ ಪರ್ಸನಲ್ ಆಸ್ ವೆಲ್ ಆಸ್ ದ ಪೊಲೀಸ್ ಪರ್ಸನಲ್ ದೇರ್ ಫೋರ್ ಇಟ್ ಇಸ್ ಅ ವಾರ್ನಿಂಗ್ ಟು ಅವರ್ ಪೋಲಿಂಗ್ ಪಾರ್ಟೀಸ್ ಆಲ್ಸೋ ದಟ್ ನೋ ಫುಡ್ ಆರ್ ಎನಿ ಅದರ್ ಐಟಮ್ಸ್ ಶಾಲ್ ಬಿ ರಿಸೀವ್ಡ್ ಫ್ರಮ್ ದೀಸ್ ಪಾರ್ಟೀಸ್ ಆರ್ ದೇರ್ ಏಜೆಂಟ್ಸ್ ಆರ್ ದೇರ್ ವರ್ಕರ್ಸ್ ಈ ಮಾಹಿತಿಯನ್ನು ನಾವು ಅವ್ರಿಗೂ ಕೂಡ ತಿಳಿಸಿದ್ದೀವಿ ಇದರ ಜೊತೆಗೆ ಮತದಾನ ಪ್ರಕ್ರಿಯೆ ಮುಗಿದು ಡಿಮಸ್ಟರಿಂಗ್ ಸೆಂಟರ್ ಇಂದ ಪ್ರತಿ ವಿಧಾನಸಭಾ ಕ್ಷೇತ್ರದ ಡಿಮಸ್ಟರಿಂಗ್ ಸೆಂಟರ್ ಇಂದ ಏನು ನಮ್ಮ ಎನ್ಐಟಿಕೆ ಸೂರತ್ಕಲ್ ಕೌಂಟಿಂಗ್ ಸೆಂಟರ್ ಇರ್ತಕ್ಕಂಥ ಭದ್ರತಾ ಕೊಠಡಿಗೆ ಬರ್ತವೋ ಅಲ್ಲಿಗೆ ಮತಗಟ್ಟೆಗಳನ್ನು ಒಯ್ದು ಬರ್ತಕ್ಕಂಥ ವಾಹನಗಳನ್ನು ಪೊಲಿಟಿಕಲ್ ಪಾರ್ಟಿ ಕ್ಯಾಂಡಿಡೇಟ್ಸ್ ಅಥವಾ ಅವರ ಏಜೆಂಟ್ಸ್ ಅಥವಾ ಅವರ ವರ್ಕರ್ಸು ಈ ಬಾರಿ ಅವರೂ ಕೂಡ ಈ ವಾಹನಗಳನ್ನು ಸೇಫ್ ಗಾರ್ಡ್ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀವಿ ಸೊ ಇಟ್ ಹ್ಯಾಸ್ ಬೀನ್ ಇನ್ಫಾರ್ಮ್ ದಿ ಪೊಲಿಟಿಕಲ್ ಪಾರ್ಟಿ ಕ್ಯಾಂಡಿಡೇಟ್ಸ್ ಏಜೆಂಟ್ಸ್ ಆರ್ ದೇರ್ ವರ್ಕರ್ಸ್ ಆರ್ ದೇರ್ ರೆಪ್ರೆಸೆಂಟೇಟಿವ್ಸ್ ದೇ ಕೆನ್ ಆಲ್ಸೋ ಗಾರ್ಡ್ ದ ವೆಹಿಕಲ್ ವಿಚ್ ಇಸ್ ಕ್ಯಾರಿಯಿಂಗ್ ದ ಇವಿಎಮ್ಸ್ ಆ್ಯಂಡ್ ದ ವಿವಿ ಪ್ಯಾಟ್ಸ್ ಫ್ರಮ್ ದ ಡಿಮಸ್ಟಿಂಗ್ ಸೆಂಟರ್ ಟು ದಿ ಕೌಂಟಿಂಗ್ ಸೆಂಟರ್ ಎನ್ಐಟಿಕೆ ಸೂರತ್ಕಲ್ ದಿಸ್ ಈಸ್ ಫಾರ್ ದ ಫಸ್ಟ್ ಟೈಮ್ ದಿ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಆ್ಯಂಡ್ ದ ಸಿಇಒ ಆಫ್ ಕರ್ನಾಟಕ ಹ್ಯಾಸ್ ಪ್ರೊವೈಡೆಡ್ ಅನ್ ಆಪರ್ಚುನಿಟಿ ಫಾರ್ ದಿ ಪೊಲಿಟಿಕಲ್ ಪಾರ್ಟೀಸ್ ಆಲ್ಸೋ ಟು ಗಾರ್ಡ್ ದಿ ವೆಹಿಕಲ್ ವಿಚ್ ಕ್ಯಾರೀಸ್ ದ ಇವಿಎಮ್ಸ್ ಫ್ರಮ್ ಡಿಮಸ್ಟಿಂಗ್ ಸೆಂಟರ್ ಟು ದಿ ಕೌಂಟಿಂಗ್ ಸೆಂಟರ್ ಸ್ಟ್ರಾಂಗ್ ರೂಮ್ ದಟ್ ಇಸ್ ಎನ್ಐಟಿಕೆ ಸೂರತ್ಕಲ್ ಯಾವ ವಿಧಾನಸಭಾ ಕ್ಷೇತ್ರದಿಂದ ಪೋಲ್ಡ್ ಇವಿಎಂಸ್ ಬರ್ತಕ್ಕಂಥ ವಾಹನದ ಮುಂಭಾಗದಲ್ಲಿ ಪೊಲೀಸ್ ಭದ್ರತೆ ಮತ್ತು ರಿಟರ್ನಿಂಗ್ ಆಫೀಸರ್ ಭದ್ರತೆ ಇರುತ್ತೆ ಆ ವಾಹನದ ಹಿಂಭಾಗದಲ್ಲಿ ಸಿಪಿಎಂಎಫ್ ಮತ್ತು ಪೊಲೀಸ್ ಭದ್ರತೆ ಇರುತ್ತೆ ಇದನ್ನು ಹೊರತುಪಡಿಸಿ ಹಿಂದೆ ಈ ಮುಂದೆ ಮತ್ತು ಹಿಂದೆ ಇರತಕ್ಕಂಥ ಭದ್ರತಾ ಸಿಬ್ಬಂದಿಯ ಹಿಂಭಾಗದಲ್ಲಿ ಅವರು ಕೂಡ ವಾಹನವನ್ನು ವಾಹನದ ಮುಖಾಂತರ ಅಂದರೆ ನಮ್ಮ ವಾಹನ ಚಾಲನೆ ಎಲ್ಲಿ ಹೋಗ್ತಾ ಇದೆ ಹೇಗೆ ಹೋಗ್ತಾ ಇದೆ ಅಂತಂದ್ಬಿಟ್ಟು ನೋಡಲಿಕ್ಕೆ ಈ ಸಾರಿ ಅವಕಾಶವನ್ನು ಮಾಡಿಕೊಟ್ಟಿದ್ದೀವಿ ಒನ್ ವೆಹಿಕಲ್ ಫಾರ್ ಒನ್ ಕ್ಯಾಂಡಿಡೇಟ್ ಅವರು ಸಹ ವಾಹನವನ್ನು ಹಿಂಬಾಲಿಸಿ ನೇರವಾಗಿ
nama NITK Suratkal Matagatte Kendrake Barbodu. This was the first time it has been allowed in the entire India. Idara Jotege Matadana Mugida Dinankadinda Enike Karya Praramba Ago Varege Yelli Nama Polled EVMs Mattu VVPATs Ittakkanta Kendradalli Andre NITK Suratkal Kendradalli Ide Abhyarthigalu Alli Strong Rooms Anna Guard Madlike Athava Allirthakkanta Bhadratiyanna Veekshane Madlike NITK Suratkalalli separate avarige ondu room anna maadikottidivi aa room alli avarige malagalikke bed and cot separate toilets drinking water mattu namma yenu counting strong rooms idiya aa strong rooms alli iddakanta CCTV gala veekshaneyanna avara kottadeyalli TV ಪರದೆಯ ಮುಖಾಂತರ ನೋಡಲಿಕ್ಕೂ ಕೂಡ 24/7 ಅವಕಾಶವನ್ನು ಮಾಡಿಕೊಟ್ಟಿದ್ದೀವಿ ಅಪಾರ್ಟ್ ಫ್ರಮ್ ದ ಸಿಸಿಟಿವಿ ದ ಸಿಪಿಎಂಎಫ್ ಅಂಡ್ ದ ಡಿಸ್ಟ್ರಿಕ್ಟ್ ಸೆಕ್ಯೂರಿಟಿ ಫಾರ್ ದಿ ಸ್ಟ್ರಾಂಗ್ ರೂಮ್ಸ್ ದಿ ಪೊಲಿಟಿಕಲ್ ಪಾರ್ಟಿ ಕ್ಯಾಂಡಿಡೇಟ್ಸ್ ದಿರ್ ಏಜೆಂಟ್ಸ್ ಆರ್ ದಿ ರೆಪ್ರೆಸೆಂಟೇಟಿವ್ಸ್ ಕ್ಯಾನ್ ಆಲ್ಸೋ ಸಿ ದ ಸೇಫ್ಟಿ ಅಂಡ್ ಸೆಕ್ಯೂರಿಟಿ ಆಫ್ ದಿ ಇವಿಎಂಸ್ ಇನ್ಸೈಡ್ ದಿ ಸ್ಟ್ರಾಂಗ್ ರೂಮ್ಸ್ ಅಂಡ್ ದೇರ್ ಫೋರ್ ಎ ಸಪರೇಟ್ ಅರೇಂಜ್ಮೆಂಟ್ ಹಸ್ ಬೀನ್ ಪ್ರೊವೈಡೆಡ್ ಫಾರ್ ದಿ ಪೊಲಿಟಿಕಲ್ ಪಾರ್ಟಿ ಕ್ಯಾಂಡಿಡೇಟ್ಸ್ along with their requirements in the room. This was not the first time? First time. For the first time. First time in the country. There should not be any ambiguity for the political parties or their candidates or their agents or their workers that you know Agburutyali Anna Vandu Anumana Barabardana Hindaleli Idina Kala Madhirtakantadu. ಅಭ್ಯರ್ಥಿಗಳಿಗೆ ಮಾತ್ರ ಅಭ್ಯರ್ಥಿಗಳು ಅಥವಾ ಅವರ ರೆಪ್ರೆಸೆಂಟೇಟಿವ್ ಅಥವಾ ಅವರ ಏಜೆಂಟ್ ಅಂತ ಕಳಿಸಬಹುದು ಓನ್ಲಿ ಒನ್ ಪರ್ಸನ್ ಫ್ರಮ್ ಎ ಪಾರ್ಟಿ ವಿ ಹ್ಯಾವ್ ಕಂಟೆಸ್ಟೆಡ್ ಒಳಗಡೆ ಇಲ್ಲ ಸ್ಟ್ರಾಂಗ್ ರೂಮ್ಸ್ ಎಂಟು ಸ್ಟ್ರಾಂಗ್ ರೂಮ್ ಇರ್ತಕ್ಕಂಥದ್ದು ಎಂಟು ಸ್ಟ್ರಾಂಗ್ ರೂಮ್ ಅಲ್ಲಿ ನಾವು ಇವಿಎಂಸ್ ಅನ್ನ ನಾವು ಸ್ಟಾಕ್ ಮಾಡಿರ್ತೀವಿ ಸ್ಟಾಕ್ ಮಾಡುವಂತಹ ಸಂದರ್ಭದಲ್ಲಿ ಡಿಮಸ್ಟಿಂಗ್ ಸೆಂಟರ್ ಇಂದ ಏನು ಸ್ಟ್ರಾಂಗ್ ರೂಮ್ಗೆ ಬಂದಂತಹ ಸಂದರ್ಭದಲ್ಲಿ ಸ್ಟ್ರಾಂಗ್ ರೂಮ್ ಒಳಗಡೆ ಆಯಾ ಮತಗಟ್ಟಿಗೆ ಆಯಾ ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಿಸಿದ ಮತಗಟ್ಟೆಗಳನ್ನು ಜೋಡಣೆ ಮಾಡತಕ್ಕಂಥ ಪ್ರಕ್ರಿಯೆಯನ್ನು ಕೂಡ ಅವರು ವಾಚ್ ಮಾಡಬಹುದು ಒಳಗಡೆ ಅವರ ಸಮ್ಮುಖದಲ್ಲಿ ಮತ್ತು ಅಬ್ಸರ್ವರ್ ಸಮ್ಮುಖದಲ್ಲಿ ಮತ್ತು ನಮ್ಮ ರಿಟರ್ನಿಂಗ್ ಆಫೀಸರ್ ಸಮ್ಮುಖದಲ್ಲಿ ಅವರ ಮುಂದೆಯೇ ನಾವು ಆ ಭದ್ರತಾ ಕೊಠಡಿಗಳನ್ನು ಲಾಕ್ ಮಾಡ್ತೀವಿ ಅದಾದ ಮೇಲೆ ಲಾಕ್ ಮಾಡಿದಾದ್ಮೇಲೆ ಎಂಟೈರ್ ಕೀಗಳನ್ನು ನಮ್ಮ ಸಿಪಿಎಂಎಫ್ ಮತ್ತು ರಿಟರ್ನಿಂಗ್ ಆಫೀಸರ್ಗೆ ಹ್ಯಾಂಡ್ ಓವರ್ ಮಾಡಿರ್ತೀರಿ ಒನ್ ಕೀ ವಿಲ್ ಬಿ ವಿತ್ ದ ಸಿಪಿಎಂಎಫ್ ಅನದರ್ ಕೀ ವಿಲ್ ಬಿ ದಿ ರಿಟರ್ನಿಂಗ್ ಆಫೀಸರ್ ಅಂಡ್ ಒನ್ ಮರ್ ಕೀ ವಿಲ್ ಬಿ ದಿ ತಹಶೀಲ್ದಾರ್ ಇದರ ಜೊತೆಗೆ ಲಾಕ್ ಮಾಡಿದಾದ್ಮೇಲೆ ಅದಕ್ಕೆ ನಾವು ಸಿಸಿಟಿವಿಗಳನ್ನು ಅಳವಡಿಸಿರ್ತೀರಿ ನಂತರ ಸೆಕೆಂಡ್ ಲೈನ್ ಅಲ್ಲಿ ಸಿಪಿಎಂಎಫ್ ಇರುತ್ತೆ ಥರ್ಡ್ ಲೈನ್ ಡಿಸ್ಟ್ರಿಕ್ಟ್ ಭದ್ರತೆ ಇರುತ್ತೆ ಈ ರೂಮಲ್ಲಿ ಮತ್ತೆ ಯಾರೂ ಕೂಡ ಬಾಗಿಲನ್ನು ಓಪನ್ ಮಾಡಲಿಕ್ಕೆ ಅವಕಾಶ ಇಲ್ಲ ಇದನ್ನು ನೋಡಲಿಕ್ಕೆ ಯಾರು ತೆಗಿತಾರಾ ಹೋಗ್ತಾರಾ ಬರ್ತಾರಾ ಅದು ಭದ್ರತೆ ಹೇಗಿದೆ ಅಂತೇಳಿ ನೋಡಲಿಕ್ಕೆ ಆ ಸಿಸಿಟಿವಿಗಳ ನೇರ ಪ್ರಸಾರವನ್ನು ಒಂದು ಕೊಠಡಿಯಲ್ಲಿ ಟಿವಿ ಅಳವಡಿಸಿ ಟಿವಿಗಳ ಪರದೆಯ ಮೇಲೆ ಈ ಎಲ್ಲ ನಮ್ಮ ಅಭ್ಯರ್ಥಿಗಳು ನೋಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥದ್ದು This room will be away from the counting center, away from the strong room, and away from other strong rooms. So they can watch all the safety and security which has been given for these strong rooms from that room through the TV where CCTV connection has been made for that room. So idana maadikottirthakkantadu. So idu nama rajkeeya ಅಭ್ಯರ್ಥಿಗಳು ಮತ್ತು ನಮ್ಮ ಮತದಾನದ ಪ್ರಕ್ರಿಯೆಯಲ್ಲಿ ಭಾಗವಹಿಸಿರ್ತಕ್ಕಂಥ ನಮ್ಮ ಮತಗಟ್ಟೆ ಸಿಬ್ಬಂದಿ ಮೂರನೇದಾಗಿ ಅತ್ಯಂತ ಪ್ರಮುಖವಾಗಿ ನಮ್ಮ ಜಿಲ್ಲೆಯಲ್ಲಿ ಕಳೆದ ವಿಧಾನಸಭಾ ಕ್ಷೇತ್ರದ ಸಂದರ್ಭದಲ್ಲಿ ಇಡೀ ಜಿಲ್ಲೆಯಲ್ಲಿ ಆವರೇಜ್ ಪೋಲಿಂಗು 77.67% ಮತದಾನ ಆಗಿತ್ತು ಆ ಮತದಾನದ ಏನು 77.67 ಆಗಿದೆಯೋ ಅದನ್ನು ಕನಿಷ್ಠ 6% ಈ ಸಾರಿ ಏರಿಸಬೇಕಂತಂದ್ಬಿಟ್ಟು ನಮ್ಮ ಜಿಲ್ಲಾ ಪಂಚಾಯತ್ ಸಿಇಒ ಕುಮಾರ್ ಅವರ ನೇತೃತ್ವದಲ್ಲಿ ಏನು ಸ್ವೀಪ್ ಆಕ್ಟಿವಿಟೀಸ್ ನಡೀತಾ ಇದೆಯೋ ಅದರ ಮುಖಾಂತರ ಇಡೀ ಜಿಲ್ಲೆಯಲ್ಲಿ ಎಲ್ಲ ವಿಧಾನಸಭಾ ಕ್ಷೇತ್ರಗಳಲ್ಲಿ ಮತ್ತು ಎಲ್ಲ ಸಮುಚಿತ ಮಾರ್ಗದಲ್ಲಿ ನಾವು ಈ ಮತದಾರರನ್ನು ಜಾಗೃತಿಯನ್ನು ಮಾಡಿರ್ತಕ್ಕಂಥದ್ದು ಆ ಹಿನ್ನೆಲೆಯಲ್ಲಿ ಕನಿಷ್ಠ ಈ ಸಾರಿ ಜಿಲ್ಲೆಯ ಆವರೇಜ್ ಒಂದು 6% ಕನಿಷ್ಠ 6% ಹೆಚ್ಚಿಗೆ ಆಗ್ತದೆ ಅಂತೇಳಿ ಅಂದ್ಕೊಂಡಿದ್ದೀವಿ ಸೊ ತಮ್ಮೆಲ್ಲರ ಸಹಕಾರದಿಂದ
सो ताव निरीक्षकंता वंदो प्रोसा दिन्दा नम्म जिले कनिष्ठा ई बारी डिस्ट्रिक्ट एवरेज पोलिंग आरक्कु मीरी आगुत्ते अंत हेळि निरीक्षणे माड्ता इद्दीवि इदक्के नाळे दिन बेळगे 7 रिंद संजे 6 र वरेगे एनु नडेयता इरतक्कंत ई प्रक्रियेयल्लि जिल्लेय एल्ल अर्ह मतदाररु 18 वर्ष तुंबिरतक्कंत ಮತ್ತು ಮತದಾರರ ಪಟ್ಟಿಯಲ್ಲಿ ಇರತಕ್ಕಂತ ಅರ್ಹ ಮತದಾರರು ಮತಗಟ್ಟೆಗಳಿಗೆ ಬಂದು ಮತಗಟ್ಟೆಯಲ್ಲಿ ತಾವು ಓಟನ್ನು ಮಾಡಬೇಕು ಆದರೆ ನನಗೆ ನಿನ್ನೆ ರಾತ್ರಿಯಿಂದ ಈಗಿನವರೆಗೆ ಬಂದಂತ ಕೆಲವು ಮಾಹಿತಿಗಳ ಪ್ರಕಾರ ಹಾಗಾಗಿ ಈ ನಾಳೆ ಮತದಾನ ಪ್ರಕ್ರಿಯೆ ಏನು ಪ್ರಾರಂಭ ಆಗ್ತಾ ಇದೆಯೋ ಇದಕ್ಕೋಸ್ಕರ ರಾಜ್ಯ ಸರ್ಕಾರ ರಾಜ್ಯ ಚುನಾವಣಾಧಿಕಾರಿಗಳು ರಾಜ್ಯ ಮುಖ್ಯ ಚುನಾವಣಾಧಿಕಾರಿಗಳು ಮತ್ತು ಕೇಂದ್ರ ಚುನಾವಣಾ ಆಯೋಗ ಈಗಾಗಲೇ ಎಲ್ಲ ಮತದಾರರು ಬಂದು ಮತದಾನ ಮಾಡಬೇಕು ಅಂತ ರಜೆಯನ್ನು ಘೋಷಣೆ ಮಾಡಿದ್ದಾರೆ ಇದರಲ್ಲಿ ಗವರ್ನಮೆಂಟ್ ಸ್ಕೂಲ್ಸ್ ಇರಬಹುದು ಕಂಪನೀಸ್ ಇರಬಹುದು ಇಂಡಸ್ಟ್ರೀಸ್ ಇರಬಹುದು ಆರ್ ಏಡೆಡ್ ಸ್ಕೂಲ್ಸ್ ಇರಬಹುದು ಪ್ರೈವೇಟ್ ಇನ್ಸ್ಟಿಟ್ಯೂಷನ್ಸ್ ಇರಬಹುದು ಪ್ರೈವೇಟ್ ಕಾಲೇಜಸ್ ಇರಬಹುದು ಆಲ್ ದೀಸ್ ರಜೆಯನ್ನು ಘೋಷಣೆ ಮಾಡಿರತಕ್ಕಂತದ್ದು ಇದರ ಜೊತೆಗೆ ಯಾವುದೇ ಜಿಲ್ಲೆಯಲ್ಲಿ ಇರುವ ಹಾಗೆ ನಮ್ಮ ಜಿಲ್ಲೆಯಲ್ಲೂ ಇರತಕ್ಕಂತ ಆಲ್ ಇಂಡಸ್ಟ್ರೀಸ್ ಕಂಪನಿಗಳು ಕಾರ್ಖಾನೆಗಳು ಮಾಲ್ಗಳು ಥಿಯೇಟರ್ಗಳು ಹೋಟೆಲ್ಸ್ ಇರಬಹುದು ಬಾರ್ಸ್ ಇರಬಹುದು ರೆಸ್ಟೋರೆಂಟ್ಸ್ ಇರಬಹುದು ಇನ್ನಿತರ ಪ್ರೊವಿಷನ್ ಸ್ಟೋರ್ಸ್ ಇರಬಹುದು ಎಲ್ಲರೂ ಕೂಡ ತಮ್ಮ ತಮ್ಮ ವ್ಯಾಪ್ತಿಯಲ್ಲಿ ಕೆಲಸ ಮಾಡ್ತಾ ಇರತಕ್ಕಂತ ಈ ಅರ್ಹ ಮತದಾರರು ಮತಗಟ್ಟೆಗೆ ಬಂದು ಮತದಾನ ಮಾಡಲಿಕ್ಕೆ ವೇತನ ಸಹಿತ ರಜೆಯನ್ನು ಕೊಡಬೇಕು ಅಂತ ಹೇಳಿ ಜಿಲ್ಲಾಡಳಿತ ವತಿಯಿಂದ ಆದೇಶ ಮಾಡ್ತಾ ಇದೀವಿ ಒಂದು ವೇಳೆ ಈ ರಾಜ್ಯ ಮುಖ್ಯ ಚುನಾವಣಾ ಅಧಿಕಾರಿಗಳ ಆದೇಶ ಅಥವಾ ಕೇಂದ್ರ ಚುನಾವಣಾ ಆಯೋಗದ ಆದೇಶವನ್ನು ಉಲ್ಲಂಘನೆ ಮಾಡಿದಲ್ಲಿ ಅಂತವರ ವಿರುದ್ಧ ಅಂತ ಮಾಲೀಕರ ವಿರುದ್ಧ ಐಪಿಸಿ ಸೆಕ್ಷನ್ ಅಡಿಯಲ್ಲಿ ಮತ್ತು ಆರ್ಪಿ ಆಕ್ಟ್ ಅಡಿಯಲ್ಲಿ ಮತ್ತು ಆಯಾ ಕಂಪನಿಗಳ ಯಾವ ಆಧಾರದ ಯಾವ ಆಕ್ಟ್ ಅಡಿಯಲ್ಲಿ ಕೆಲಸ ಮಾಡ್ತಾ ಇದ್ದವೋ ಅದರ ಅಡಿಯಲ್ಲಿ ಕೂಡ ನಾವು ಕ್ರಮಗಳನ್ನು ಜರುಗಿಸ್ತೀವಿ ಅಂತ ಹೇಳಿ ಅವರಿಗೆ ತಿಳಿಸ್ತಾ ಇದ್ದೀವಿ ಇದರ ಜೊತೆಗೆ ನಮ್ಮ ಜಿಲ್ಲೆಯಲ್ಲಿ ಅತ್ಯಂತ ಪ್ರಮುಖವಾಗಿ 202 ಬೆಂಗಳೂರು ಮಂಗಳೂರು ಉತ್ತರ 203 ಮಂಗಳೂರು ದಕ್ಷಿಣ 204 ಮಂಗಳೂರು ವಿಧಾನಸಭಾ ಕ್ಷೇತ್ರ ಮತ್ತು 205 ಅಥವಾ ಉಳಿದ ಎಲ್ಲ ವಿಧಾನಸಭಾ ಕ್ಷೇತ್ರಗಳಲ್ಲಿ ಇರತಕ್ಕಂತ ಅಪಾರ್ಟ್ಮೆಂಟ್ ಅಲ್ಲಿ ಇರತಕ್ಕಂತ ಕೆಲಸ ಮಾಡ್ತಾ ಇರತಕ್ಕಂತ ಸೆಕ್ಯೂರಿಟಿ ಗಾರ್ಡ್ಸ್ ಇರಬಹುದು ವರ್ಕರ್ಸ್ ಇರಬಹುದು ಗಾರ್ಡ್ನರ್ಸ್ ಇರಬಹುದು ಕ್ಲೀನರ್ಸ್ ಇರಬಹುದು ಅಥವಾ ಇನ್ನಿತರ ಕಾರ್ಯಗಳಲ್ಲಿ ತೊಡಗಿಸಿಕೊಂಡಿರತಕ್ಕಂತ ಎಲ್ಲ ಅರ್ಹ ಮತದಾರರನ್ನ ವೇತನ ಸಹಿತ ರಜೆಯೊಂದಿಗೆ ಮತದಾನ ಮಾಡಲಿಕ್ಕೆ ಅವಕಾಶ ಮಾಡಿಕೊಡಬೇಕು ಯಾವುದಾದರೂ ಮಾಲೀಕರು ಇದಕ್ಕೆ ಅಡ್ಡಿಪಡಿಸಿದಲ್ಲಿ ಅವರುಗಳ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆಯನ್ನು ದಾಖಲಿಸ್ತೀವಿ ಯಾವುದೇ ರಾಜಕೀಯ ಪಕ್ಷ ಇರಬಹುದು ರಾಜಕೀಯ ವ್ಯಕ್ತಿ ಇರಬಹುದು ರಾಜಕೀಯ ಮುಖಂಡ ಇರಬಹುದು ಕಾರ್ಯಕರ್ತ ಇರಬಹುದು ಅಥವಾ ಯಾವುದೇ ಸಾಮಾನ್ಯ ವ್ಯಕ್ತಿ ಇನ್ನೊಬ್ಬ ಮತದಾರರ ಹಕ್ಕನ್ನು ಕಸಿಲಿಕ್ಕೆ ಅವಕಾಶ ಇಲ್ಲ ಒಬ್ಬ ಮತದಾರ ತನ್ನ ಮತವನ್ನು ತನ್ನ ಮತಗಟ್ಟೆಯಲ್ಲಿ ಬಂದು ಹಾಕಲಿಕ್ಕೆ ಯಾವುದೇ ವ್ಯಕ್ತಿಗೆ ಪಟ್ಟಿ ಮಾಡಲಿಕ್ಕೆ ಅವಕಾಶ ಇಲ್ಲ ಸೋ ಇದನ್ನು ಮನಗಂಡು ನಾಳೆ ನಡೀತಕ್ಕಂಥ ನಮ್ಮ ಜಿಲ್ಲೆಯಲ್ಲಿ ಎಲ್ಲ ಅರ್ಹ ಮತದಾರರು ಯಾವ ಯಾವ ಕ್ಷೇತ್ರಗಳಲ್ಲಿ ಯಾವ ಯಾವ ವಿಭಾಗಗಳಲ್ಲಿ ಅಥವಾ ಯಾವ ಯಾವ ಕಡೆ ಕೆಲಸ ಮಾಡ್ತಾ ಇದ್ದಾರೆ ಅವರಿಗೆ ವೇತನ ಸಹಿತ ರಜೆಯನ್ನು ನೀಡಿ ಮತದಾನ ಪ್ರಕ್ರಿಯೆಯಲ್ಲಿ ಭಾಗವಹಿಸಲಿಕ್ಕೆ ಅವಕಾಶ ಮಾಡಿಕೊಡಬೇಕು ಇದರ ಜೊತೆಗೆ ನಮ್ಮ ಜಿಲ್ಲೆಯಲ್ಲಿ ಒಟ್ಟಾರೆ 32 ಮತಗಟ್ಟೆಗಳನ್ನು ನಾವು ಕ್ರಿಟಿಕಲ್ ಮತಗಟ್ಟೆಗಳಾಗಿ ಪರಿಗಣಿಸಿದ್ದೀವಿ ಆ 32 ಮತಗಟ್ಟೆಗಳಲ್ಲಿ ಯಾವುದೇ ರೀತಿಯ ಮತದಾರರಿಗೆ ತೊಂದರೆ ಆಗದ ರೀತಿಯಲ್ಲಿ ಸಿಪಿಎಂಎಫ್ ಮತ್ತು ಪೊಲೀಸ್ ಸಿಬ್ಬಂದಿ ಅಲ್ಲಿ ಜಾಗೃತಿಯನ್ನು ಮೂಡಿಸಿರತಕ್ಕಂಥದ್ದು ಮತ್ತು ಅವರುಗಳ ಮುಖಾಂತರ
ಸಂಪೂರ್ಣವಾಗಿ ಮತದಾರ ಮತಗಟ್ಟೆಗೆ ಬಂದು ಮತದಾನ ಮಾಡಿಕೊಳ್ಳಕ್ಕೆ ಅವಕಾಶ ಮಾಡಿದಂತದ್ದು ಈ 32 ಕ್ರಿಟಿಕಲ್ ಪೋಲಿಂಗ್ ಸ್ಟೇಷನ್ ಬರ್ತಕ್ಕಂತ ಎಲ್ಲ ವಿಧಾನಸಭಾ ಕ್ಷೇತ್ರಗಳಲ್ಲಿ ಇರ್ತಕ್ಕಂತ ಈ ಮತಗಟ್ಟೆಗಳಿಗೆ ನಮ್ಮ ಜಿಲ್ಲೆಗೆ ಬಂದಿರತಕ್ಕಂತ ಜನರಲ್ ಅಬ್ಸರ್ವರ್ಸ್ ಪೊಲೀಸ್ ಅಬ್ಸರ್ವರ್ಸ್ ಕೂಡ ಖುದ್ದು ಭೇಟಿ ಮಾಡಿರತಕ್ಕಂತದ್ದು ಪೊಲೀಸ್ ಕಮಿಷನರ್ ಎಸ್ಪಿ ಅಂಡ್ ರಿಟರ್ನಿಂಗ್ ಆಫೀಸರ್ ಅವರು ಸಹ ಭೇಟಿ ಮಾಡಿರತಕ್ಕಂತದ್ದು ಇಡೀ ಜಿಲ್ಲೆಯಲ್ಲಿ 5 ಕಡೆ ಇಡೀ ಜಿಲ್ಲೆಯಲ್ಲಿ ನಮ್ಮಲ್ಲಿ ಸೋ ವಲ್ನರಬಲ್ ಬೂತ್ಸ್ ಅಂತ ಇಡೀ ಜಿಲ್ಲೆಯಲ್ಲಿ 1860 ಮತಗಟ್ಟೆಗಳಲ್ಲಿ 5 ಕಡೆ ಮತಗಟ್ಟೆಗಳು ವಲ್ನರಬಲ್ ಮತಗಟ್ಟೆಗಳು ಇರತಕ್ಕಂತದ್ದು ಈ 5 ವಲ್ನರಬಲ್ ಮತಗಟ್ಟೆಯಲ್ಲಿ ಇರತಕ್ಕಂತ ವಲ್ನರಬಲ್ ವೋಟರ್ಸ್ ಗೂ ಕೂಡ ಪೊಲೀಸ್ ಕಡೆಯಿಂದ ನಾವು ಭದ್ರತೆಯನ್ನು ಕೊಟ್ಟಿರತಕ್ಕಂತದ್ದು ಮತ್ತು ಈ ಮತದಾರರಿಗೆ ಬೆದರಿಕೆಯನ್ನು ಒಡ್ತಕ್ಕಂತ ವ್ಯಕ್ತಿಗಳನ್ನು ಕೂಡ ಈಗಾಗಲೇನೇ ಅಂಡರ್ ಪ್ರಿವೆಂಟಿವ್ ಡಿಟೆನ್ಷನ್ ಅಥವಾ ಪ್ರಿವೆಂಟಿವ್ ಬೌಂಡ್ ಓವರ್ ಅಲ್ಲಿ ಈಗಾಗಲೇ ಅವರನ್ನು ನಮ್ಮ ವಶಕ್ಕೆ ಪಡೆದಿದ್ದೇವೆ ಜಿಲ್ಲೆಯಲ್ಲಿ ಇರತಕ್ಕಂತ ಎಲ್ಲ ಮತದಾರರು ಯಾವುದೇ ಭಯ ಭೀತಿ ಇಲ್ಲದೆ ನಿರ್ಭೀತಿಯಿಂದ ಮತಗಟ್ಟೆಗೆ ತೆರಳಿ ತಾವುಗಳು ತಮ್ಮ ಅತ್ಯಮೂಲ್ಯವಾದ ಮತವನ್ನ ಚಲಾಯಿಸಬೇಕು ತಮಗೆ ಬೇಕಾಗಿರತಕ್ಕಂತ ಅಭ್ಯರ್ಥಿಯನ್ನು ಆಯ್ಕೆ ಮಾಡಿಕೊಳ್ಳಕ್ಕೆ ತಾವು ಸ್ವತಂತ್ರರಿದ್ದೀರಿ ಹಾಗಾಗಿ ತಮ್ಮ ದೇಹ ಏನಂತಂದ್ರೆ ಬೆಳಗ್ಗೆ 7 ಗಂಟೆಗೆ ನಂತರ ತಾವು ತಮ್ಮ ಮನೆಯಿಂದ ಮತಗಟ್ಟೆಗೆ ಹೊರಟು ಕಡ್ಡಾಯವಾಗಿ ಮತದಾನವನ್ನು ಮಾಡಿ ಅಂತ ಹೇಳಿಬಿಟ್ಟು ಜಿಲ್ಲಾಡಳಿತ ವತಿಯಿಂದ ನಾನು ಅವರಲ್ಲಿ ಕೋರಿಕೊಳ್ಳುತ್ತೀನಿ ಇಡೀ ಮತದಾನ ಪ್ರಕ್ರಿಯೆ ಶಾಂತಿಯುತವಾಗಿ ನಡೆಯಬೇಕು ಅನ್ನೋ ಹಿನ್ನೆಲೆಯಲ್ಲಿ 8ನೇ ತಾರೀಕು 8/5/2023 ಸಂಜೆ 6 ರಿಂದ 11/5/2023 ಬೆಳಗ್ಗೆ 6 ಗಂಟೆಯವರೆಗೆ ನಮ್ಮ ಜಿಲ್ಲೆಯಲ್ಲಿ ಡ್ರೈ ಡೇ ಘೋಷಣೆ ಮಾಡಿದೀವಿ ಮತ್ತು 10ನೇ ತಾರೀಕು ಯಾವುದೇ ರೀತಿಯ ಮತಗಟ್ಟೆಗಳಿಗೆ ಇರಬಹುದು ಮತಗಟ್ಟೆ ಸಿಬ್ಬಂದಿಗಳಿಗೆ ಇರಬಹುದು ಯಾವುದೇ ರೀತಿಯ ತೊಂದರೆ ಆಗದ ರೀತಿಯಲ್ಲಿ ಮತ್ತು ಇಡೀ ಜಿಲ್ಲೆಯಲ್ಲಿ ಶಾಂತಿಯುತ ವಾತಾವರಣ ಇರಬೇಕು ಅನ್ನೋ ಹಿನ್ನೆಲೆಯಲ್ಲಿ 144 ಸೆಕ್ಷನ್ ಜಾರಿ ಮಾಡಿದೀವಿ ಪ್ರತಿ ಮತಗಟ್ಟೆಯ ಕೇಂದ್ರ ಭಾಗದಿಂದ 100 ಮೀಟರ್ ವ್ಯಾಪ್ತಿಯ ಒಳಗಡೆ ಯಾವುದೇ ಪಕ್ಷ ಯಾವುದೇ ಅಭ್ಯರ್ಥಿ ಯಾವುದೇ ಕಾರ್ಯಕರ್ತ ಪ್ರಚಾರ ಮಾಡಲಿಕ್ಕೆ ನಿಷೇಧ ಮಾಡಿದೀವಿ ಒಟ್ಟಾರೆ 8 ವಿಧಾನಸಭಾ ಕ್ಷೇತ್ರಗಳಲ್ಲಿ ನಮ್ಮಲ್ಲಿ 655 ವಾಹನಗಳನ್ನು ಈ ಚುನಾವಣಾ ಕಾರ್ಯಕ್ಕೆ ನಿಯೋಜನೆ ಮಾಡಿದೀವಿ ಅಂದರೆ 655 ರೂಟ್ಸು 655 ವೆಹಿಕಲ್ಸ್ ನಮ್ಮಲ್ಲಿರ್ತಕ್ಕಂಥ 1860 ಮತಗಟ್ಟೆಗಳಲ್ಲಿ 939 ಮತಗಟ್ಟೆಗಳಲ್ಲಿ ವೆಬ್ಕಾಸ್ಟಿಂಗು ಅಳವಡಿಸಿದ್ದೀವಿ 676 ಮತಗಟ್ಟೆಗಳಲ್ಲಿ ಸೆಂಟ್ರಲ್ ಪ್ಯಾರಾಮಿಲಿಟರಿ ಫೋರ್ಸ್ ಹಾಕಿರ್ತಕ್ಕಂಥದ್ದು 164 ಮತಗಟ್ಟೆಗಳಲ್ಲಿ ಮೈಕ್ರೋ ಅಬ್ಸರ್ವರ್ಸ್ ಅನ್ನು ಹಾಕಿರ್ತಕ್ಕಂಥದ್ದು ಅಂದರೆ 164 ಮತಗಟ್ಟೆಗಳಲ್ಲಿ ಕೇಂದ್ರ ಚುನಾವಣಾ ವೀಕ್ಷಕರಾಗಿ ಬಂದಿರತಕ್ಕಂಥವರು ಅವರು ತಮ್ಮ ಮೈಕ್ರೋ ಅಬ್ಸರ್ವರ್ಸ್ ಅನ್ನು ಅಪಾಯಿಂಟ್ಮೆಂಟ್ ಮಾಡಿದ್ದಾರೆ ಪೊಲೀಸ್ ಇಲಾಖೆ ವತಿಯಿಂದ 676 ಮತಗಟ್ಟೆಗಳಲ್ಲಿ ಸಿಪಿಎಂಎಫ್ ಅನ್ನು ಕೊಟ್ಟಿರ್ತಕ್ಕಂಥದ್ದು ರಾಜ್ಯ ಮುಖ್ಯ ಚುನಾವಣಾ ಆಯೋಗ ಅವರು 939 ಮತಗಟ್ಟೆ ಕೇಂದ್ರಗಳಲ್ಲಿ ವೆಬ್ಕಾಸ್ಟಿಂಗ್ ಅನ್ನು ಅಳವಡಿಸಿರ್ತಕ್ಕಂಥದ್ದು 8/5/2023 ಸಂಜೆ 6 ಗಂಟೆಯಿಂದ ಪೊಲೀಸ್ ಕಮಿಷನರೇಟ್ ವ್ಯಾಪ್ತಿಯಲ್ಲಿ ಇರತಕ್ಕಂಥ 7 ಚೆಕ್ ಪೋಸ್ಟ್ಗಳು ಅಂದರೆ ಇಂಟರ್ ಸ್ಟೇಟ್ ಚೆಕ್ ಪೋಸ್ಟ್ ಬಂದಾಗಿರ್ತಕ್ಕಂಥದ್ದು ಅವುಗಳನ್ನು ನೋಡಿಕೊಳ್ಳಿಕ್ಕೆ ಕೆಲವು ಕಡೆ ಸಿಪಿಎಂಎಫ್ ಕೆಲವು ಕಡೆ ಡಿಸ್ಟ್ರಿಕ್ಟ್ ಪೊಲೀಸ್ ಅನ್ನು ಅಳವಡಿಸಿರ್ತಕ್ಕಂಥದ್ದು ಮತ್ತು ಎಸ್ ಪಿ ಅವರ ಲಿಮಿಟ್ ವ್ಯಾಪ್ತಿಯಲ್ಲಿ
ಹತ್ತು ಇಂಟರ್ಸ್ಟೇಟ್ ಬಾರ್ಡರ್ ಚೆಕ್ ಪೋಸ್ಟ್ ಅದು ಕೂಡ ಬಂದ್ ಆಗಿರತಕ್ಕಂತದ್ದು ಅಂದ್ರೆ ಬರಿ ವಾಹನ ವಾಹನ ಸಾರ್ವಜನಿಕರಿಗೆ ಮಾತ್ರ ಅವಕಾಶ ಮಾಡಿ ಕೊಟ್ಟಿದೀವಿ ಸೋ ಒಟ್ಟಾರೆ ಇಡೀ ಜಿಲ್ಲೆಯಲ್ಲಿ ಶಾಂತಿಯುತ ಮುಕ್ತ ಪಾರದರ್ಶಕ ಚುನಾವಣೆ ಮಾಡಲಿಕ್ಕೆ ಎಲ್ಲ ರೀತಿಯ ಕ್ರಮಗಳನ್ನು ತಗೊಂಡಿದೀವಿ ಸೋ ಇದಕ್ಕೆ ಸಹಕರಿಸಿದಂತ ನಮ್ಮ ಜಿಲ್ಲೆಯ ಸಾರ್ವಜನಿಕ ಬಂಧುಗಳಿಗೆ ಸೋ ರಾಜಕೀಯ ಪಕ್ಷಗಳಿಗೆ ಮತ್ತು ಇದಕ್ಕೆ ಅತಿ ಹೆಚ್ಚು ಒತ್ತನ ಕೊಟ್ಟು ಈ ಮಾಹಿತಿಯನ್ನು ಎಲ್ಲರಿಗೂ ತಲುಪಿಸ್ತಾ ಇರತಕ್ಕಂತ ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳು ಒಂದು ಬೆಳ್ತಂಗಡಿ ಎರಡು ಮೂಡುಬಿದ್ರೆ ಇನ್ನೆರಡು ಮಂಗಳೂರು ಉತ್ತರ ಒಂದು ಬೆಳ್ತಂಗಡಿ ಎರಡು ಮೂಡುಬಿದ್ರೆ ಎರಡು ಮಂಗಳೂರು ಉತ್ತರ ನಮ್ಮಲ್ಲಿ ಮತದಾರರಿಗೆ ಬೆದರಿಕೆಯನ್ನು ಒಡ್ಡುವಂತ ಪ್ರದೇಶದಲ್ಲಿ ಇರತಕ್ಕಂತ ಮತಗಟ್ಟೆಯನ್ನು ವಲ್ನರಬಲ್ ಪೋಲಿಂಗ್ ಸ್ಟೇಷನ್ ಅಂತ ಕರೀತೀವಿ ಆ ಮತದಾರರು ಇರತಕ್ಕಂತ ಮತಗಟ್ಟೆಯನ್ನು ಕ್ರಿಟಿಕಲ್ ಪೋಲಿಂಗ್ ಸ್ಟೇಷನ್ ಅಂತ ತಿಳಿಸ್ತೀವಿ ಸೋ ಅಲ್ಲಿ ಕೆಲವು ವ್ಯಕ್ತಿಗಳಿಗೆ ಅಂದರೆ ಕೆಲವು ಮತದಾರರಿಗೆ ಕೆಲವು ವ್ಯಕ್ತಿಗಳಿಂದ ಬೆದರಿಕೆ ಇದೆ ಅಂತ ಅಂದ್ಬಿಟ್ಟು ಪೊಲೀಸ್ ಮತ್ತು ನಮ್ಮ ಸೆಕ್ಟರ್ ಆಫೀಸರ್ ಹಾಗೂ ಸ್ಥಳೀಯ ವರದಿಗಳ ಹಿನ್ನೆಲೆಯಲ್ಲಿ ಆ ಯಾವ ವ್ಯಕ್ತಿಗಳಿಗೆ ಬೆದರಿಕೆ ಇದೆಯೋ ಅವರಿಗೂ ಕೂಡ ನಾವು ಜಾಗೃತಿಯನ್ನು ಮೂಡಿಸಿ ಭದ್ರತೆಯನ್ನು ಕೊಟ್ಟಿರ್ತಕ್ಕಂಥದ್ದು ಯಾವ ವ್ಯಕ್ತಿಗಳು ಇವರಿಗೆ ಬೆದರಿಕೆಯನ್ನು ಒಡ್ಡುತ್ತಾ ಇದ್ರೋ ಆ ವ್ಯಕ್ತಿಗಳನ್ನು ಈಗಾಗಲೇ ವಿವಿಧ ರೂಪದಲ್ಲಿ ಸಿಆರ್ಪಿಸಿ 107 ಅಂಡ್ 110 ಅಲ್ಲಿ ಅಥವಾ ಬೋಂಡೋರ್ ಮುಖಾಂತರ ಅಥವಾ ಗಡಿಪಾರ್ ಮುಖಾಂತರ ಅಥವಾ ಗುಂಡಾ ಕಾಯ್ದೆ ಅಡಿಯಲ್ಲಿ ಅವರನ್ನು ನಾವು ವಶಕ್ಕೆ ತಗೊಂಡಿರ್ತಕ್ಕಂಥದ್ದು ವಲ್ನರಬಲ್ ಪರ್ಸನ್ಸ್ ಆ ವಲ್ನರಬಲ್ ಪರ್ಸನ್ಸ್ ವಲ್ನರಬಿಲಿಟಿ ಆಗಲಿಕ್ಕೆ ಕಾರಣ ಯಾರು ಮತ್ತು ಆ ಮತಗಟ್ಟೆ ಯಾವುದು ಮೂರು ಫಾರ್ ಎಕ್ಸಾಂಪಲ್ ನಾನು ಮತದಾರ ಇರ್ತೀನಿ ನನಗೆ ಬೆದರಿಕೆ ಆಗ್ತಕ್ಕಂಥ ವ್ಯಕ್ತಿ ಇವರಿರ್ತಾರೆ ಮತ್ತು ನಾನಿರ್ತಕ್ಕಂಥ ಮತಗಟ್ಟೆ ಮೂರು ಮೂರು ಇಂಪಾರ್ಟೆಂಟ್ ಬೆಳ್ತಂಗಡಿಯಲ್ಲಿ ಆ ರೀತಿಯ ಒಂದು ಮತಗಟ್ಟೆ ಆ ರೀತಿಯ ಒಂದು ಮತಗಟ್ಟೆ ಮೂಡುಬಿದ್ರೆಯಲ್ಲಿ ಆ ರೀತಿಯ ಎರಡು ಮತಗಟ್ಟೆ ಮಂಗಳೂರು ಉತ್ತರದಲ್ಲಿ ಆ ರೀತಿಯ ಎರಡು ಮತಗಟ್ಟೆ ಅಂದ್ರೆ ಈ ಐದು ಮತಗಟ್ಟೆ ವ್ಯಾಪ್ತಿಯಲ್ಲಿರ್ತಕ್ಕಂಥ ಆ ಮತಗಟ್ಟೆ ವ್ಯಾಪ್ತಿಯಲ್ಲಿ ಎಷ್ಟು ಜನಕ್ಕೆ ಬೆದರಿಕೆ ಇದೆ ಆ ವ್ಯಕ್ತಿಗಳಿಗೆ ಯಾರು ಬೆದರಿಕೆಯನ್ನು ಒಡ್ಡುತ್ತಾ ಇದ್ದಾರೆ ಅನ್ನೋದನ್ನು ಎರಡನ್ನೂ ಐಡೆಂಟಿಫೈ ಮಾಡಿ ಮತದಾರನಿಗೆ ಭದ್ರತೆಯನ್ನು ಕೊಡ್ತಕ್ಕಂಥದ್ದು ಮತ್ತು ಅವನಿಗೆ ಜಾಗೃತಿಯನ್ನು ಮೂಡಿಸ್ತಕ್ಕಂಥದ್ದು ಮತ್ತು ಆ ಮತದಾರನಿಗೆ ಬೆದರಿಕೆ ಒಡ್ತಕ್ಕಂಥವನು ಈಗಾಗಲೇ ನಾವು ಬೇರೆ ಬೇರೆ ರೂಪದಲ್ಲಿ ಬೇರೆ ಬೇರೆ ಕ್ರಮಗಳನ್ನು ಜರುಗಿಸಿರ್ತಕ್ಕಂಥದ್ದು ಯಾರಿಗೆ ಬೆದರಿಕೆ ಒಡ್ಡಿರ್ತಕ್ಕಂಥ ವ್ಯಕ್ತಿಯನ್ನ ನಾವು 107 110 ಅಂಡ್ ಬೌಂಡೋರ್ ಅಲ್ಲಿ ತಗೊಂಡಿದ್ದ ಸಂದರ್ಭದಲ್ಲಿ ಮತದಾನ ಮಾಡಲಿಕ್ಕೆ ಅವಕಾಶ ಉಂಟು ಎರಡನೇದು ಗಡಿಪಾರು ಮಾಡಿರ್ತಕ್ಕಂಥ ವಿಷಯದಲ್ಲಿ ಅವರು ಈಗಾಗಲೇ ನಿನ್ನೆ 12D ಅಡಿಯಲ್ಲಿ ಅಪ್ಲಿಕೇಶನ್ ಹಾಕಿದ್ರೆ ಅನುಮತಿಯನ್ನು ಕೊಟ್ಟಿದ್ರೆ ಸಾರಿ 12D ಅಲ್ಲ 12 ಅಲ್ಲಿ ಪೋಸ್ಟಲ್ ಬ್ಯಾಲೆಟ್ 12 ಅಲ್ಲಿ ಅದಕ್ಕೂ ಅವಕಾಶ ಮಾಡಿಕೊಂಡ್ರೆ ಅವರು ಅದೇ ಅಲ್ಲಿಂದನೇ ಅವರು ನೇರವಾಗಿ ಮತದಾನವನ್ನು ಮಾಡಬಹುದು ಯಾವ ಜಿಲ್ಲೆಗೆ ಗಡಿಪಾರು ಮಾಡಿರ್ತೀರಾ ಅಲ್ಲಿಂದ ಅವರು ಮತದಾನ ಮಾಡಬಹುದು ಕ್ರಿಟಿಕಲ್ ಪೋಲಿಂಗ್ ಸ್ಟೇಷನ್ ಅಂತ ಕನ್ಸಿಡರ್ ಮಾಡಬೇಕಾದ್ರೆ ಐದು ಪ್ರಮುಖ ಕಾರಣಗಳು ಇರ್ತಕ್ಕಂಥದ್ದು ಐದು ಪ್ರಮುಖ ಕಾರಣಗಳಲ್ಲಿ ಫಸ್ಟ್ ಒನ್ ಬಂದು ದ ಪೋಲಿಂಗ್ ಸ್ಟೇಷನ್ ವೇರ್ ದಿ ವಲ್ನರಬಲ್ ಪರ್ಸನ್ಸ್ ಆರ್ ದೇರ್ ವೋಟರ್ಸ್ ಆರ್ ದೇರ್ ನಂಬರ್ ಒನ್ ನಂಬರ್ ಟೂ ಪ್ರೀವಿಯಸ್ ಎಲೆಕ್ಷನ್ಸ್ ಅಲ್ಲಿ 90% ಪೋಲಿಂಗ್ ಅಂಡ್ ಔಟ್ ಆಫ್ ವಿಚ್ 75% ಗೋಸ್ ಟು ಒನ್ ಕ್ಯಾಂಡಿಡೇಟ್ ಥರ್ಡ್ ಒನ್ ಪ್ರೀವಿಯಸ್ ಎಲೆಕ್ಷನ್ ಅಲ್ಲಿ ದೊಂಬಿ ಗಲಭೆ ಆಗಿರ್ತಕ್ಕಂಥದ್ದು ನಾಲ್ಕನೇದಾಗಿ ಬೂತ್ ಕ್ಯಾಪ್ಚರ್ ಆಗಿರ್ತಕ್ಕಂಥದ್ದು ಎಪಿಕ್ ಕಾರ್ಡ್ ಇಲ್ಲದೆ ಇತರೆ ದಾಖಲೆಗಳ ಮುಖಾಂತರ 5% ಪೋಲಿಂಗ್ ಆಗಿರ್ತಕ್ಕಂಥದ್ದು ಈ ಎಲ್ಲ ಕ್ರೈಟೀರಿಯಾಗಳನ್ನು ಇಟ್ಟುಕೊಂಡು ನಾವು ಕ್ರಿಟಿಕಲ್ ಪೋಲಿಂಗ್ ಸ್ಟೇಷನ್ ಅಂತ ಮಾಡಿರ್ತೀರಿ ಇದರಲ್ಲಿ ಅತ್ಯಂತ ಪ್ರಮುಖವಾದದ್ದು ವಲ್ನರಬಲ್ ಪರ್ಸನ್ಸ್ ಏನಿದ್ದಾರೆ ಆ ವಲ್ನರಬಲಿಟಿ ಕಾಸಿಂಗ್ ಎಲಿಮೆಂಟ್ಸ್ ಏನಿದ್ದಾರೆ ದೋಸ್ ಆರ್ ವೆರಿ ವೆರಿ ಇಂಪಾರ್ಟೆಂಟ್ ಸಿ ಒಂದು ಮತಗಟ್ಟೆ ಇಡೀ ಜಿಲ್ಲೆಯ ಚುನಾವಣಾ ಜವಾಬ್ದಾರಿಯನ್ನ ಡಿಸ್ಟ್ರಿಕ್ಟ್ ಎಲೆಕ್ಷನ್ ಆಫೀಸರ್ ಕಂಪ್ಲೀಟ್ ತಗೊಂಡಿರ್ತಾರೆ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ರಿಟರ್ನಿಂಗ್ ಆಫೀಸರ್ ಇಸ್ ಸುಪ್ರೀಂ ಇನ್ ಟೇಕಿಂಗ್ ಎ ಡಿಸಿಷನ್ ಇನ್ ಎ ಪೋಲಿಂಗ್ ಸ್ಟೇಷನ್ ಪ್ರಿಸೈಡಿಂಗ್ ಆಫೀಸರ್ ಇಸ್ ಸುಪ್ರೀಂ ಇನ್ ಟೇಕಿಂಗ್ ಅ ಡಿಸಿಷನ್ ಇನ್ ಸೈಡ್ ದಿ ಪೋಲಿಂಗ್ ಸ್ಟೇಷನ್ ಆ ಪೋಲಿಂಗ್ ಸ್ಟೇಷನ್ ಒಳಗಡೆ ಅಭ್ಯರ್ಥಿ ಆಗಿರ್ತಕ್ಕಂಥ ವ್ಯಕ್ತಿ ತನ್ನ ಮತದಾನವನ್ನು ಹಾಕ್ಲಿಕ್ಕೆ ಒಳಗಡೆ ಹೋಗ್ಲಿಕ್ಕೆ ಅವಕಾಶ ಉಂಟು ಹೌದೌದು ವೋಟರ್ ಆಗಬಹುದು ಮತ್ತು ಇಡೀ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಮತದಾನದ ಪ್ರಕ್ರಿಯೆ ಯಾವ ರೀತಿ ನಡೀತಾ ಇದೆ ಅಂತ ಹೇಳಿ ಹೊರಗಡೆಯಿಂದ ನೋಡಬಹುದೇ ಹೊರತು ಯಾವುದೇ ಮತಗಟ್ಟೆಗೆ ಎಂಟ್ರಿ ಆಗ್ಲಿಕ್ಕೆ ಅವಕಾಶ ಇಲ್ಲ 100% ಎಲ್ಲಿ ಅವ ಮತದಾರ ಆಗಿರ್ತಾನೆ ಮತದಾರ ಆಗಿರ್ತಕ್ಕಂಥ ಅಭ್ಯರ್ಥಿ ಆ ಮತಗಟ್ಟೆಯಲ್ಲಿ
ಒಳಗಡೆ ಹೋಗಿ ಮತದಾನ ಮಾಡಿ ಬರಲಿಕ್ಕೆ ಅವಕಾಶ ಉಂಟು ಉಳಿದ ವಿಧಾನಸಭಾ ಅವರ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಉಳಿದ ಕಡೆ 100 ಮೀಟರ್ಸ್ ವ್ಯಾಪ್ತಿಯಿಂದ ಹೊರಗಡೆನೇ ಇರಬೇಕು ಕ್ಯಾಂಡಿಡೇಟ್ ಏಜೆಂಟ್ ಆಗಲಿಕ್ಕೆ ಸಾಧ್ಯ ಇಲ್ಲ ಅಂದ್ರೆ ಅದೇ ಕ್ಯಾಂಡಿಡೇಟ್ ಮತಗಟ್ಟೆ ಒಳಗಡೆ ಏಜೆಂಟ್ ಆಗಿ ಕೂತ್ಕೋಬಹುದು ಎಷ್ಟು ಕಡೆ ಕೂತ್ಕೋಬಹುದು ಒಂದು ಕಡೆ ಮಾತ್ರ ಕೂತ್ಕೋಬಹುದು ಎಲ್ಲ ಮತಗಟ್ಟೆಗಳಿಗೆ ಏಜೆಂಟ್ ಆಗಲಿಕ್ಕೆ ಅವಕಾಶ ಇಲ್ಲ ಸೀ ಇಡಿ ಮತದಾನದ ದಿನದ ಮತಗಟ್ಟೆಯ ಒಳಗಡೆ ಪ್ರಿಸೈಡಿಂಗ್ ಆಫೀಸರ್ ಒಬ್ಬರಿಗೆ ಬಿಟ್ಟು ಉಳಿದ ಯಾರೂ ಕೂಡ ಮೊಬೈಲ್ ತಗೊಂಡು ಹೋಗಲಿಕ್ಕೆ ಅವಕಾಶ ಇಲ್ಲ ಅದು ರಿಟರ್ನಿಂಗ್ ಆಫೀಸರ್ ಇರಬಹುದು ಎಸ್ಪಿ ಇರಬಹುದು ಡಿಸಿ ಇರಬಹುದು ಎಡಿಸಿ ಇರಬಹುದು ಕ್ಯಾಂಡಿಡೇಟ್ ಇರಬಹುದು ಅವರ ಏಜೆಂಟ್ ಇರಬಹುದು ಎನಿಬಡಿ ಎಕ್ಸೆಪ್ಟ್ ದ ಪ್ರಿಸೈಡಿಂಗ್ ಆಫೀಸರ್ ನೋಬಡಿ ಕ್ಯಾನ್ ಹ್ಯಾವ್ ದ ಮೊಬೈಲ್ ಇನ್ಸೈಡ್ ದಿ ಪೋಲಿಂಗ್ ಬೂತ್ ನೋ ನಾಟ್ ಅಲೋ ನಾಟ್ ಅಲೋ ಇಲ್ಲ ಈಗ ನಾವು ಇವತ್ತು ಆ ಏನು ಮಾಹಿತಿಯನ್ನ ನಾವು ತಮ್ಮ ಮುಖಾಂತರ ತಮ್ಮ ಪತ್ರಿಕೆಗಳ ಮುಖಾಂತರ ಮಾಹಿತಿ ಈ ಮಾಹಿತಿಯನ್ನ ಪೊಲಿಟಿಕಲ್ ಪಾರ್ಟೀಸ್ಗೆ ಕೊಟ್ಟಿದ್ದೀವಿ ನಿಮ್ಮ ನಿಮ್ಮ ವ್ಯಾಪ್ತಿಯಲ್ಲಿ ನೀವು ಏನು ಮತದಾರರ ಅವೇರ್ನೆಸ್ ಮೂಡಿಸಬೇಕಂತ ಈಗ ಮತ್ತೊಮ್ಮೆ ನಮ್ಮ ಜಿಲ್ಲಾಡಳಿತದ ವತಿಯಿಂದ ತಮ್ಮ ಮುಖಾಂತರ ಏನಂತಂದ್ರೆ ಯಾವುದೇ ಮತದಾರ ತನ್ನ ಮೊಬೈಲ್ ಅನ್ನ ತನ್ನ ಗ್ಯಾಜೆಟ್ಗಳನ್ನ ಅಥವಾ ತನ್ನ ಕಂಪ್ಯೂಟರ್ಗಳನ್ನ ಟ್ಯಾಬ್ಲೆಟ್ಗಳನ್ನ ಒತ್ತಿಕೊಂಡು ಒಳಗಡೆ ಹೋಗಲಿಕ್ಕೆ ಅವಕಾಶ ಇಲ್ಲ ಮತಗಟ್ಟೆಯ ಒಳಗಡೆ ಹೋಗಿ ಫೋಟೋ ತೆಗಿಲಿಕ್ಕೆ ವಿಡಿಯೋ ಮಾಡಲಿಕ್ಕೆ ಅವಕಾಶ ಇಲ್ಲ ದಟ್ ಇಸ್ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಗೈಡ್ ಲೈನ್ಸ್ ನೀವು ಹೊರಗಡೆಯಿಂದ ತಗೋಬಹುದು ಊಟ ಲೈನ್ ಅಲ್ಲಿ ತಗೋಬಹುದು ಸಿ 100 ಈಗಾಗಲೇ ನಾವು ಯಾರ್ಯಾರಿಗೆ ಅವಕಾಶ ಇದೆ ಅಂತಂದ್ಬಿಟ್ಟು ಅವರೆಲ್ಲರಿಗೂ ಕೂಡ ನಾವು ಪಾಸ್ ಅನ್ನ ಕೊಟ್ಟಿದ್ದೀವಿ ಒಂದು ಎರಡನೇದು ಮತಗಟ್ಟೆಯ ಒಳಗಡೆ ಮತದಾರರನ್ನ ಹೊರತುಪಡಿಸಿ ಬೇರೆ ಯಾರಿಗೂ ಅವಕಾಶ ಇಲ್ಲ ಈವನ್ ಮತಗಟ್ಟೆಯ ಒಳಗಡೆ ಸಮವಸ್ತ್ರ ಧರಿಸಿರ್ತಕ್ಕಂಥ ಪೊಲೀಸ್ ಇರಬಹುದು ಹೋಮ್ ಗಾರ್ಡ್ ಇರಬಹುದು ಸಿಪಿಎಂಎಫ್ ಇರಬಹುದು ಸಿಎಸ್ಎಫ್ ಅವ್ರಿಗೂ ಕೂಡ ಅವಕಾಶ ಇಲ್ಲ ಯಾವುದೇ ಕಾರಣಕ್ಕೂ ನಾನು ಮತ್ತೊಮ್ಮೆ ನಮ್ಮ ಪೊಲೀಸ್ ಕಮಿಷನರ್ ಮುಖಾಂತರ ತಮ್ಮಗಳ ಮುಖಾಂತರ ಸೊ ಇಡೀ ಮತಗಟ್ಟೆಯ ಎಲ್ಲ ಅಧಿಕಾರಿಗಳಿಗೆ ಮಾಹಿತಿಯನ್ನು ಕೊಡ್ತಕ್ಕಂಥದ್ರೆ ನೋ ಪೊಲೀಸ್ ಪರ್ಸನಲ್ ಇಟ್ ಮೇ ಬಿ ಹೋಮ್ ಗಾರ್ಡ್ ಆರ್ ಸಿಎಸ್ಎಫ್ ಆರ್ ಸಿಪಿಎಂಎಫ್ ಈಸ್ ನಾಟ್ ಅಲೋಡ್ ಇನ್ಸೈಡ್ ದಿ ಬೂತ್ ಅನ್ಲೆಸ್ ಅಂಟಿಲ್ ಪಿ ಆರ್ ಓ ಕಾಲ್ಸ್ ಇನ್ ಫಾರ್ ಇಸ್ ಸೆಕ್ಯೂರಿಟಿ ಆರ್ ಫಾರ್ ಎನಿ ಅದರ್ ರೀಸನ್ ಇನ್ಫಾರ್ಮೇಶನ್ ರಿವರ್ಸ್ ಅದು ಪೋಲಿಂಗ್ ಪರ್ಸೆಂಟೇಜ್ ಪೋಲಿಂಗ್ ಪರ್ಸೆಂಟೇಜ್ ನಾವು ಮಾಹಿತಿ ಕೊಡ್ತೀವಿ ನಿಮಗೆ ನಮ್ಮ ಜಿಲ್ಲೆಯಲ್ಲಿ ಅಂದರೆ ನಿಮಗೆ ವಿಧಾನಸಭಾ ಕ್ಷೇತ್ರದಿಂದ ಜಿಲ್ಲಾ ಮಟ್ಟಕ್ಕೆ ನಾವು ಮಾಹಿತಿಯನ್ನು ತಗೊಂಡು ಪ್ರತಿ 3 ಗಂಟೆ ಸಾರಿ ಪ್ರತಿ 2 ಗಂಟೆಗೆ ಸಿಗ್ತಾ ಇರ್ತಕ್ಕಂಥ ಪೋಲಿಂಗ್ ಪರ್ಸೆಂಟೇಜನ್ನ ನಾವು ನಿಮ್ಮ ಜೊತೆ ಹಂಚ್ಕೋತೀವಿ ಇಲ್ಲ ನಮಗೇನಪ್ಪ ಅಂದ್ರೆ 6 ಗಂಟೆಗೆ ಮುಗಿತಕ್ಕಂಥದ್ದು 6 ಗಂಟೆಗೆ ಮುಗಿದ ಆದಮೇಲೆ ಇನ್ನೂ ಪ್ರಿಂಟ್ ಹೋಗ್ತೀವಿ ಇನ್ನೂ ಕೆಲವು ಕಡೆ ಕ್ಯೂನಲ್ಲಿ ನಿಂತಿರ್ತಾರೆ ಆ ಕ್ಯೂನಲ್ಲಿ ನಿಂತಿರ್ತಕ್ಕಂಥ ಎಲ್ಲ ವ್ಯಕ್ತಿಗಳಿಗೆ ಇವರು ಚೀಟಿಯನ್ನು ಕೊಟ್ಟುಕೊಂಡು ಸೊ ಲಾಸ್ಟಿಂದ ಎಷ್ಟು ಜನ ಇದ್ದಾರೆ ಅಂತಂದ್ಬಿಟ್ಟು ಚೀಟಿಯನ್ನು ಕೊಟ್ಟುಕೊಂಡು ಅವರೆಲ್ಲರಿಗೂ ಅವಕಾಶ ಮಾಡಿಕೊಡ್ಬೇಕು ಸೊ ಸಂಜೆ ಆದಮೇಲೆ ಒಂದು 100-200 ಜನ ಇದ್ದಂತ ಸಂದರ್ಭದಲ್ಲಿ ಇಟ್ ಮೇ ಗೋ ಅಪ್ ಟು 8-8:30 ಆರ್ ಲೈಕ್ ದಟ್ ಸೊ ಹಾಗಾಗಿ ಎಲ್ಲ ಮತಗಟ್ಟೆಗಳ ವ್ಯಾಪ್ತಿಯಲ್ಲಿ ನಾವು ಲೈಟಿಂಗ್ ವ್ಯವಸ್ಥೆಯನ್ನು ಕೂಡ ಮಾಡಿರ್ತಕ್ಕಂಥ ವೇತನ ಸಹಿತ ರಜೆಯನ್ನ ನೀಡಲೇಬೇಕು ಕೊಡದೇ ಇದ್ರೆ ಈಗಾಗಲೇ ಅಲ್ವಾ ಅಂತ ಮಾಲಗಳ ಮೇಲೆ ಕ್ರಮಗಳನ್ನು ಜರುಗಿಸ್ತೀವಿ ಎನಿ ಬಡಿ ಸಿ ದೇ ಕ್ಯಾನ್ ಕಾಲ್ ಮೀ ದೇ ಕ್ಯಾನ್ ಕಾಲ್ ದ ರಿಟರ್ನಿಂಗ್ ಆಫೀಸರ್ ದೇ ಕ್ಯಾನ್ ಕಾಲ್ ಎಸ್ ಪಿ ದೇ ಕ್ಯಾನ್ ಕಾಲ್ ಡಿವೈಎಸ್ಪಿ ಆರ್ ಕ್ಯಾನ್ ಕಾಲ್ ಎಡಿಸಿ ಆರ್ ಪೊಲೀಸ್ ಕಮಿಷನರ್ ಎನಿ ಬಡಿ ಸಿ ಇಡೀ ಜಿಲ್ಲೆಯಲ್ಲಿ ಮತದಾರರನ್ನ ವಾಹನಗಳ ಮುಖಾಂತರ ಕರ್ಕೊಂಬರ್ಲಿಕ್ಕೆ ಯಾವ ಪಕ್ಷಕ್ಕೂ ಯಾವ ಅಭ್ಯರ್ಥಿಗೂ ಅವಕಾಶ ಇಲ್ಲ ಬೆಂಗಳೂರಿಂದ ಇರಬಹುದು ಬಾಂಬೆಯಿಂದ ಇರಬಹುದು ದುಬೈಯಿಂದ ಇರಬಹುದು ಬಸ್ ಇರಬಹುದು ಫ್ಲೈಟ್ ಅಲ್ಲಿ ಅವರೇ ನೇರವಾಗಿ ಕರ್ಕೊಂಬರ್ಲಿಕ್ಕೆ ಅವಕಾಶ ಇಲ್ಲವೇ ಇಲ್ಲ ಇಫ್ ಎನಿಬಡಿ ಗಿವ್ಸ್ ಇನ್ ರೈಟಿಂಗ್ ಡೆಫಿನೆಟ್ಲಿ ಟೇಕ್ ಆಕ್ಷನ್ ಅಗೇನ್ಸ್ಟ್ ದಟ್ ಕ್ಯಾಂಡಿಡೇಟ್ ನೋ ಸರ್ ಇಲ್ಲ ಇಲ್ಲ ಈಗ ಒಂದು ನೀ ಕಂಪ್ಲೇಂಟ್ ಕೂಡ 100% ಆಕ್ಷನ್ ತಗೋತೀನಿ ಸೋಶಿಯಲ್ ಮೀಡಿಯಾದಲ್ಲಿ ತುಂಬಾ ಅಂತ ಪೋಸ್ಟ್ ಇಲ್ಲ ಏನಾಗುತ್ತೆ ಅಂತಂದ್ರೆ ತಮಗೂ ಗೊತ್ತಿರಾಗೆ ಆ ಮಾಹಿತಿ ಸತ್ಯ ಮಾಹಿತಿ ಆಗುವವರೆಗೂ ವಿ ಕೆನಾಟ್ ಆಕ್ಟ್ ಸೊ ಕೆಲವು ಸುದ್ದಿ ಸುಳ್ಳು ಮಾಹಿತಿಗಳು ಕೂಡ ಪೋಸ್ಟ್ ಮಾಡ್ತಾ ಇರ್ತಾರೆ ಈಗ ಫಾರ್ ಎಕ್ಸಾಂಪಲ್ ಲಾಸ್ಟ್ ಟೈಮ್ ನಾವೇ ಒಂದು ಈ ಉತ್ತರಾಖಂಡ್ ಎಲೆಕ್ಷನ್ ಅಲ್ಲಿ ನಾನೇ ಎಲೆಕ್ಷನ್ ಅಬ್ಸರ್ವರ್ ಆಗಿದ್ದಂತಹ ಸಂದರ್ಭದಲ್ಲಿ ನನ್ನ ವ್ಯಾಪ್ತಿಯಲ್ಲೇ 3 ವರ್ಷಗಳ ಹಿಂದೆ ಒಂದು ಇ ವಿ ಎಂ ಮೆಷಿನ್ ಅನ್ನ ಯಾವುದೋ ಒಂದು ಬೈ ಎಲೆಕ್ಷನ್ ಅಲ್ಲಿ ಅದನ್ನ ಇದಕ್ಕೆ ತಗೊಂಡೋಗಿರ್ತಾರೆ ಇಲ್ಲಿ ಪ್ರಚಾರ ಮಾಡಲಿಕ್ಕೆ ಸೊ ನಾವು ಅವೇರ್ನೆಸ್ ಮೂಡಿಸಲಿಕ್ಕೆ ಇ ವಿ ಎಂಸ್ ಕೊಟ್ಟಿರ್ತೀವಿ ಆ ಪೋಸ್ಟ್ ಅನ್ನ ಚುನಾವಣಾ ದಿನದಂದು ಪೋಸ್ಟ್ ಮಾಡಿಬಿಟ್ಟು ಇ ವಿ ಎಂ ಅನ್ನ ಒತ್ಕೊಂಡು ಹೋಗ್ತಾ ಒಂದು ಪೋಸ್ಟ್ ಅನ್ನ ಮಾಡಿ ಸೊ ಯಾವುದೋ ಒಂದು ಏನೋ ಪಾಂಪ್ಲೆಟ್ ತರ ಕ್ರಿಯೇಟ್ ಮಾಡಿ ಸೊ ಯಾವುದೋ ಒಂದು ಪೋಸ್ಟ್ ಅನ್ನ ಸೋಶಿಯಲ್ ಮೀಡಿಯಾದಲ್ಲಿ ಹಾಕಿರ್ತಾರೆ
whether it is true or not, whether they have arranged buses or not, whether really they are bringing the voters from A to B through their vehicles, whether the vehicles have been paid, that has to be ascertained. So far illa. See. That's what. See. ಈಗ ನನ್ನ ಮೊಬೈಲ್ಗೆನೇ ಒಂದು ಮೆಸೇಜ್ ಬಂದಿದೆ, ಅಂದರೆ ಒಂದು ಪಾಂಪ್ಲೆಟಲ್ಲಿ ಪಾಂಪ್ಲೆಟ್ ಟೈಪ್ ಕಾರ್ಡ್, ಸೊ ಒಬ್ಬ ಅಭ್ಯರ್ಥಿಯ ಫೋಟೋ, ಸೊ ಮೇಲ್ಗಡೆ ವಿಧಾನಸಭಾ ಕ್ಷೇತ್ರ, ವಿಧಾನಸಭಾ ಕ್ಷೇತ್ರದ ನಂಬರು, ಮತ್ತು ಕೆಳಗಡೆ ಅವರ ಮೊಬೈಲ್ ನಂಬರು, ಮತ್ತು ಬೆಂಗಳೂರಿಂದ ಬಾಂಬೆಯಿಂದ ಬೆಂಗಳೂರು ಬಾಂಬೆಯಿಂದ ಮಂಗಳೂರು ಬೆಂಗಳೂರಿಂದ ಇಲ್ಲಿಗೆ ತರಮಲ್ಲಿಗೆ ಅಂತ. ಸೊ ಅದ್ರ ಮೇಲೆ ನಾವೇನೇ MCMC ಇಂದ ವಿ ಸೆಂಟ್ ಡೀಟೇಲ್ಸ್ ಟು ಕನ್ಸರ್ನ್ ರಿಟರ್ನಿಂಗ್ ಆಫೀಸರ್ ಬೆಳ್ತಂಗಿ. ಅದಾದ್ಮೇಲೆ ಅವ್ರಿಗೇನೇ ನಾವು ಮಾತಾಡಿ ಆ ರಿಪೋರ್ಟ್ ಅಂತ ತರಿಸ್ಕೊಂಡು. ಸೊ ವಿ ಐ ಹ್ಯಾವ್ ನಾಟ್ ಅರೇಂಜ್ ಎನಿ ಬಸ್ಸಸ್, ಸಂಬಡಿ ಹ್ಯಾಸ್ ಪೋಸ್ಟೆಡ್ ಅಟ್ ಅಂತ. ಈಗ ನನ್ನ ನಂದೇ ಒಂದು ಪಾಂಪ್ಲೆಟ್ ಹಾಕಿ, ನಂದೇ ಒಂದು ಫೋಟೋ ಹಾಕಿ ಕಳಿಸ್ಬಿಟ್ರೆ ಏನ್ ಮಾಡ್ತೀರಿ? ಮತದಾರ ಆಗಬೇಕಂತ ಫಾರಂ 6 18 ವರ್ಷ ತುಂಬಿರ್ತಕ್ಕಂಥವ್ರು ಆ ಫಾರಂ 6 ಅನ್ನ ಕೊಟ್ಟು ಮತದಾರರ ಪಟ್ಟಿಲಿ ಸೇರಿಸಿ ನಿಮ್ಮನ್ನ ಮತದಾರ ಅಂತ ಮಾಡಿ ನಮ್ಮಿಂದ ನಿಮಗೆ ಐ ಡಿ ಕಾರ್ಡ್ ಅನ್ನ ಕೊಟ್ಟಿರ್ತೀವಿ. ಕೊಟ್ಟಾದ ಮೇಲೆ ನಾವು ನಿಮ್ಮನ್ನ ಬನ್ನಿ ದಯಮಾಡಿ ನಮ್ಮ ಮತಗಟ್ಟೆಗೆ ಬಂದು ವೋಟ್ ಮಾಡಿ ಅಂತ ಕೇಳ್ತೀವಿ. ನೀವು ಬರ್ದೇ ಇರೋದ್ರೆ ಏನ್ ಮಾಡ್ಲಿಕ್ಕಾಗುತ್ತೆ? ಫಿಸಿಕಲಿ ಚಾಲೆಂಜ್ ಪರ್ಸನ್, ಸಿ ಇಫ್ ಎನಿ ಫಿಸಿಕಲಿ ಚಾಲೆಂಜ್ ಪರ್ಸನ್ ಈ ಆಸ್ಕ್ಸ್ ಎ ವೆಹಿಕಲ್ ಸಪೋರ್ಟ್ ಫಾರ್ ಹಿಮ್ ಟು ಕಮ್ ಫ್ರಮ್ ಈಸ್ ಹೌಸ್ ಟು ಬೂತ್, ವಿ ವಿಲ್ ಫೆಸಿಲಿಟೇಟ್ ಹಿಮ್, ವಿ ವಿಲ್ ಪ್ರೊವೈಡ್ ದಿ ವೆಹಿಕಲ್. ಎರಡು ರೀತಿ ನಮ್ಮ ಜಿಲ್ಲೆಯಲ್ಲಿ ಒಟ್ಟಾರೆ 62,000 ಎಟಿ ಪ್ಲಸ್ ಮತ್ತು ಪಿಡಬ್ಲ್ಯೂ ವೋಟರ್ಸ್ ಇದ್ದಿದ್ದು. ಎಟಿ ಪ್ಲಸ್ ಪಿಡಬ್ಲ್ಯೂ ವೋಟರ್ಸ್ ಎಸೆನ್ಷಿಯಲ್ ಸರ್ವಿಸ್ 62,000 ಚಿಲ್ಲರೆ ಇದ್ದಿದ್ದು ವೋಟರ್ಸ್. ಅದರಲ್ಲಿ ಆ ಟೋಲ್ ಡಿ ಮುಖಾಂತರ ನಮಗೆ ಕನ್ಸೆಂಟ್ ಕೊಟ್ಟಿದ್ದು 12,778 ಜನ ನಮಗೆ ಕನ್ಸೆಂಟ್ ಕೊಟ್ಟರು, ನಾನು ಮನೆಯಿಂದಲೇ ವೋಟ್ ಮಾಡ್ತೀನಿ ಅಂತ. ಅವರ ಎಲ್ಲರಿಗೂ ಕೂಡ ನಾವು 8 ವಿಧಾನಸಭಾ ಕ್ಷೇತ್ರಕ್ಕೆ 1ನೇ ತಾರೀಕಿಂದ 6ನೇ ತಾರೀಕುವರೆಗೂ ಕೂಡ ನಾವೇ ಅವ್ರ ಮನೆಗೆ ಹೋಗಿ ವೋಟ್ ಮಾಡಿಸಿದ್ವಿ. ಆ 12,778 ಜನಗಳ ಪೈಕಿ 12,313 ಜನ ಮನೆಯಿಂದಲೇ ವೋಟ್ ಮಾಡಿದ್ರು. 12,778 ಏನು ಒಪ್ಪಿಗೆ ಕೊಟ್ಟಿದ್ರು, ಅದರಲ್ಲಿ ನನಗೆ 12,313 ಜನ ವೋಟ್ ಮಾಡಿದ್ರು. ಉಳಿದಂಥವರು ಇಲ್ಲ ಮನೆಗಳಲ್ಲಿ ಇರಲಿಲ್ಲ, ಇಲ್ಲ ಆ ಅವಧಿಯಲ್ಲಿ ಸತ್ತೋಗಿರ್ತಕ್ಕಂಥವ್ರು, ಅಥವಾ ಆ ಅವಧಿಯಲ್ಲಿ ಬೇರೆ ಕಡೆ ಹೋಗಿರ್ತಕ್ಕಂಥವ್ರು, ದೇವಸ್ಥಾನ ಬೇರೆ ಬೇರೆ ರಾಜ್ಯ ಬೇರೆ ಬೇರೆ ಕ್ಷೇತ್ರ ಪುಣ್ಯಕ್ಷೇತ್ರಗಳಿಗೆ ಹೋಗಿರ್ತಕ್ಕಂಥವ್ರು. ಈ 12,778 ಜನ ಹೊರತುಪಡಿಸಿ ಇನ್ನೂ ಉಳಿಕೆ ಇರ್ತಕ್ಕಂಥವ್ರು 80+ ಅಥವಾ ಪಿಡಬ್ಲ್ಯೂ ವೋಟರ್ಸ್, ಅವರು ನಾಳೆ ಅವರೆಲ್ಲ ಏನಂದ್ರೆ ನಾವು ಮತಗಟ್ಟೆಗೆ ಬಂದು ವೋಟ್ ಮಾಡ್ತೀವಿ ಅಂತೇಳಿ ತಿಳಿಸಿರ್ತಕ್ಕಂಥದ್ದು. ಆ ವ್ಯಕ್ತಿಗಳಲ್ಲಿ ಕೆಲವರು ನಾನು ಬಹಳ ಅಶಕ್ತ ಇದ್ದೀನಿ, ನನಗೆ ನಡಿಲಿಕ್ಕೆ ಆಗಲ್ಲ, ನನಗೆ ನೆರವಿಲ್ಲ, ನೀವು ವಾಹನ ಕೊಡಿ ಅಂತೇಳಿ ಸಂಬಂಧಪಟ್ಟ ಸ್ಥಳೀಯವಾಗಿರ್ತಕ್ಕಂಥ ಮತಗಟ್ಟೆ ಬಳಿಯ BLO ಅಥವಾ ರಿಟರ್ನಿಂಗ್ ಆಫೀಸರ್ಗೆ ಫೋನ್ ಮಾಡಿದ್ರೆ ವಿಲ್ ಪ್ರೊವೈಡ್ ದಿ ವೆಹಿಕಲ್. ಸಿ ಈಗಾಗಲೇ ತಮಗೆ ಕೆಲವರಿಗೆ ಜಿಲ್ಲಾ ಮಟ್ಟದ ಪತ್ರಿಕಾ ವರದಿಗಾರರು ಅಥವಾ ರಾಜ್ಯ ಮಟ್ಟದ ಪತ್ರಿಕಾ ವರದಿಗಾರರು ಅಂತ ಈಗಾಗಲೇ ನಿಮಗೆಲ್ಲ ಐ ಡಿ ಕೊಟ್ಟಿದ್ದೀವಿ. ಸೊ ಅಲ್ಲಿ ನಿಮಗೆ ಅಂತ ಒಂದು ಸಪ್ರೇಟ್ ರೂಮನ್ನು ಕೂಡ ಮಾಡಿದ್ದೀವಿ, ಪ್ರೆಸ್ ರೂಮ್ ಅಂತ ಮೀಡಿಯಾ ಸೆಂಟರ್, ಅಲ್ಲಿಗೆ ನೀವೆಲ್ಲರೂ ಬಂದು ಇರಲಿಕ್ಕೆ ಅವಕಾಶ ಉಂಟು. ನೀವೆಲ್ಲರೂ ಮೊಬೈಲ್ ತಗೊಂಬರ್ಲಿಕ್ಕೆ ಅವಕಾಶ ಇದೆ ತೊಂದರೆ. ನಮ್ಮ ಜಿಲ್ಲೆಯಲ್ಲಿ ಸೋಫಾರ್ ಆ ರೀತಿಯಲ್ಲಿ 3 ಕಂಪ್ಲೇಂಟ್ಸ್ ಬಂದಿತ್ತು ನಮಗೆ. ಒಂದು 204 ಉಲ್ಲಾಳ ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಹಾಗೆ, ಒಂದು 207 ಸುಳ್ಯ ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಹಾಗೆ, ಇನ್ನೊಂದು 200 ಬೆಳ್ತಂಗಡಿ ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಹಾಗೆ.
ಬಟ್ ಅಲ್ಲಿ ಆ ಅಭ್ಯರ್ಥಿಗಳು ಅಥವಾ ವ್ಯಕ್ತಿಗಳು ಅವರು ದೇವಸ್ಥಾನ ಅಥವಾ ಆ ಧರ್ಮದ ದೇವರಿಗೆ ಪ್ರೇಯರ್ ಮಾಡಲಿಕ್ಕೆ ಹೋಗಿದಂತವರು ಹೊರತು ಯಾರು ಕೂಡ ಕ್ಯಾನ್ವಾಸ್ ಮಾಡಲಿಕ್ಕೆ ಹೋಗಿಲ್ಲ ಸೊ ದೋಸ್ 3 ಕೇಸಸ್ ಹ್ಯಾವ್ ಬೀನ್ ಡ್ರಾಪ್ ದಟ್ ಹಸ್ ಬೀನ್ ಇಂಟಿಮೇಟೆಡ್ ಟು ಚೀಫ್ ಎಲೆಕ್ಟರಲ್ ಆಫೀಸರ್ ಆಸ್ ವೆಲ್ ಆಸ್ ಇಸಿಐಎಲ್ ಧಾರ್ಮಿಕ ಅವಹೇಳನ ಇರಬಹುದು ಜಾತಿ ಅವಹೇಳನ ಇರಬಹುದು ವ್ಯಕ್ತಿ ಅವಹೇಳನ ಇರಬಹುದು ಇದು ಯಾವುದು ಮಾಡಲಿಕ್ಕೆ ಯಾರಿಗೂ ಅವಕಾಶ ಇಲ್ಲ ಸೇಫ್ಟಿ ಅಂಡ್ ಸೆಕ್ಯೂರಿಟಿ ಆಫ್ ದಟ್ ಪರ್ಟಿಕ್ಯುಲರ್ ವಿಐಪಿ ಆರ್ ವಿವಿಐಪಿ ದಟ್ಸ್ ಎ ಬಿಗ್ಗೆಸ್ಟ್ ಚಾಲೆಂಜ್ ಫಾರ್ ಆ ವಿಚಾರದಲ್ಲಿ ನಮ್ಮ ಗ್ರಾಮೀಣ ಭಾಗದಲ್ಲಿ ಇರತಕ್ಕಂತ ನೋಡಿಕೊಳ್ಳತಾ ಇರತಕ್ಕಂತ ಎಸ್ಪಿ ಅವರು ಇರಬಹುದು ಅಥವಾ ಸೊ ಕಮಿಷನರೇಟ್ ವ್ಯಾಪ್ತಿಯಲ್ಲಿ ಇರತಕ್ಕಂತ ಕಮಿಷನರ್ ಸೊ ದೇ ಹ್ಯಾವ್ ಹ್ಯಾಂಡಲ್ಡ್ ಬೋಥ್ ದಿ ಥಿಂಗ್ಸ್ ವೆರಿ ವೆಲ್ ಸೊ ಆ ವಿಚಾರವಾಗಿ ಈ ಎಂಸಿಸಿ ಸಂದರ್ಭದಲ್ಲಿ ನನಗೆ ವೈಯಕ್ತಿಕವಾಗಿ ಅಥವಾ ಜಿಲ್ಲಾಧಿಕಾರಿಯಾಗಿ ಆ ರೀತಿಯ ನನಗೆ ಯಾವುದೇ ಚಾಲೆಂಜಿಗೂ ಅಥವಾ ಸಮಸ್ಯೆ ತೋರಿಲ್ಲ ಯಾಕಂದರೆ ದ ಪೊಲೀಸ್ ದೇ ಹ್ಯಾವ್ ಹ್ಯಾಂಡಲ್ಡ್ ದಟ್ ಇಶ್ಯೂಸ್ ವೆರಿ ವೆಲ್ ರಾಜಕೀಯ ಪಕ್ಷಗಳು ದೇ ಹ್ಯಾವ್ ಕೋಆಪರೇಟೆಡ್ ದ ಫುಲ್ಲೆಸ್ಟ್ ಎಕ್ಸ್ಟೆಂಟ್ ಅದು ಯಾವುದೇ ಪಕ್ಷ ಇರ್ಬೋದು ಅದು ಪ್ರಮುಖವಾಗಿ ಕಾಂಗ್ರೆಸ್ ಇರ್ಬೋದು ಬಿಜೆಪಿ ಇರ್ಬೋದು ಎಸ್ಡಿಪಿ ಇರ್ಬೋದು ಜೆಡಿಎಸ್ ಇರ್ಬೋದು ಈ ನಾಲ್ಕು ಪಕ್ಷಗಳು ಆ ಪಕ್ಷಗಳ ಅಧ್ಯಕ್ಷರುಗಳು ಕಾರ್ಯದರ್ಶಿಗಳು ಪದಾಧಿಕಾರಿಗಳು ಪ್ರಮುಖವಾಗಿ ಅಭ್ಯರ್ಥಿಗಳು ಸೊ ನಮಗೆ ಕಂಪ್ಲೀಟ್ ಕೋಆಪರೇಷನ್ ಕೊಟ್ಟಿದ್ದಾರೆ ಇಷ್ಟು ಮಾತ್ರ ಬಾವುಟ ಹಾಕಬೇಕು ಇಷ್ಟು ಪರ್ಮಿಷನ್ ತಗೊಂಡಿದ್ರೆ ಇಷ್ಟು ಬಾವುಟ ಹಾಕಬೇಕು ಕಷ್ಟ ಅಂತ ಹೇಳಿದ್ರೆ ದೇವ್ ರಿಸ್ಟ್ರಿಕ್ಟೆಡ್ ಅಥವಾ ನೀವು 1000 ಹಾಕಿದ್ರೆ 1000ಕ್ಕೆ ಪರ್ಮಿಷನ್ ತಗೊಳ್ಳಿ 1000 ಹಾಕಿದ್ರೆ 1000 ಪರ್ಮಿಷನ್ ತಗೊಳ್ಳಿ ಸಿಟಿ ಸಂಬಂಧಪಟ್ಟದ ಈಗಾಗಲೇ ಏನು ಡಿಸ್ಟ್ರಿಕ್ಟ್ ಡಿಪ್ಲಾಯ್ಮೆಂಟ್ ಪ್ಲ್ಯಾನ್ ನಾವು ಮಾಡಿದ್ದೀವಿ ಆ ಡಿಸ್ಟ್ರಿಕ್ಟ್ ಡಿಪ್ಲಾಯ್ಮೆಂಟ್ ಪ್ಲ್ಯಾನ್ ಪ್ರಕಾರ ಪೊಲೀಸ್ ಅಧಿಕಾರಿ ಸಿಬ್ಬಂದಿರವರು ನಿಯೋಜನೆ ಆಗಿದ್ದಾರೆ ಅವ್ರಿಗೆ ನಿನ್ನೆ ಮತ್ತು ಇವತ್ತು ಎರಡು ಸಮಯ ನಾವು ಬ್ರೀಫಿಂಗ್ ಅವನ್ನು ಡೀಟೇಲ್ ಆಗಿ ಮಾಡಿದ್ದೀವಿ ಸಿಟಿ ವ್ಯಾಪ್ತಿ ಸಂಬಂಧಪಟ್ಟದ ಸುಮಾರು 1200 ಜನ 1200 ಅಧಿಕಾರಿ ಸಿಬ್ಬಂದಿರವರು ನಿಯೋಜನೆ ಆಗಿದ್ದಾರೆ ಇದು ಜೊತೆಗೆ 10 ಕಂಪನಿಗಳು CAPFನೂ ಸಹ ನಿಯೋಜನೆ ಆಗಿದೆ ಇದು ಬಿಟ್ಟು KSRP ಮತ್ತು CAR ಟುಕಡಿಗಳನ್ನು ಎಲ್ಲಿ ಎಲ್ಲಿ ಸ್ವಲ್ಪ ಸ್ಟ್ರಾಟಜಿಕ್ ಪಾಯಿಂಟ್ ಇದೆ ಮತ್ತು ಪಿಕೆಟಿಂಗ್ ಪಾಯಿಂಟ್ಸ್ ಇದೆ ಅಲ್ಲಿ ನಾವು ನಿಯೋಜನೆ ಮಾಡಿದ್ದೀವಿ ಈ CAPF ಕಂಪ್ನಿಯಲ್ಲಿ ಮೇನ್ಲಿ ಹೇಳಬೇಕು ಎಲ್ಲಿ ಎಲ್ಲಿ ಕ್ಲಸ್ಟರ್ ಬೂತ್ಸ್ ಇದೆ ನಮ್ಮ ಮೂರು ಬೂತ್ಗಳು ಒಂದೇ ಲೊಕೇಶನ್ ಮೇಲ್ಪಟ್ಟಿರೋರು ಎಲ್ಲಿ ಎಲ್ಲಿದೆ ಅದು ಇಡೀ ಸಿಟಿಯಲ್ಲಿ ನಾವು CAPF ಮುಖಾಂತರ ಅಲ್ಲಿ ಗಾರ್ಡ್ ಮಾಡ್ಕೊಂಡಿದ್ದೀವಿ ಅದು ಜೊತೆಗೆ ಎಲ್ಲ ಸಿಟಿ ವ್ಯಾಪ್ತಿಯಲ್ಲಿ ಸುಮಾರು 64 ನಾವು ಸೆಕ್ಟರ್ ಮೊಬೈಲ್ಸ್ ಅವನು ಮಾಡಿದ್ದೀವಿ PSI ಲೆವೆಲ್ದ ಇನ್ಸ್ಪೆಕ್ಟರ್ ಲೆವೆಲ್ದ ಮತ್ತು ACP DCP ಎಲ್ಲ ಲೆವೆಲ್ದ ಸೇರಿ ಒಂದು 64 ಸೆಕ್ಟರ್ ಮೊಬೈಲ್ರವರು ಈಗಾಗಲೇ ಈ ಮಸ್ಟ್ರಿಂಗ್ ಪ್ರಕ್ರಿಯೆ ಏನು ಮುಕ್ತಾಯ ಆಗಿದೆ ಅವ್ರ ಜೊತೆಗೆ ಹೋಗಿದ್ದಾರೆ ಸುಮಾರು ಕಡೆ ನನಗೆ ಈಗ ಬಂದ ಮಾಹಿತಿ ಪ್ರಕಾರ ಆಲ್ರೆಡಿ ಪೋಲಿಂಗ್ ಪಾರ್ಟಿ ರೀಚ್ ಆಗಿದ್ದಾರೆ ಪೋಲಿಂಗ್ ಸ್ಟೇಷನ್ಸ್ಗೆ ಸೊ ಆ ರೂಟಲ್ಲಿ ಆ ಸೆಕ್ಟರ್ ಮೊಬೈಲ್ಸ್ರವರು ಅಲ್ಲಿ ರೌಂಡ್ಸ್ ಮಾಡ್ತಾರೆ ಅಲ್ಲಿ ಭ್ರಮಣ ಮಾಡಿ ಅಲ್ಲಿ ಯಾವುದೇ ಥರದ ತೊಂದರೆ ಆಗದ ರೀತಿ ನೋಡ್ಕೊಳ್ಳೋದು ಕಾರ್ಯಾಚರಣೆಯನ್ನು ಈಗಾಗಲೇ ಶುರು ಆಗಿದೆ ಮತ್ತು ಅವರು ನೆಕ್ಸ್ಟ್ ಅಂಟಿಲ್ ಎಲೆಕ್ಷನ್ ಕೆಲಸ ಮುಗಿಯೋ ತನಕ ಅವರ ವ್ಯಾಪ್ತಿದಲ್ಲೇ 24/7 ಅವೈಲೇಬಲ್ ಇರ್ತಾರೆ ಮತ್ತು ಯಾವುದೇ ಥರದ ತೊಂದರೆಗೆ ಕ್ರಮ ಕೈಗೊಳ್ಳೋದಕ್ಕೂ ಸಹ ಅವರು ಸಕ್ಷಮವಾಗಿದ್ದಾರೆ ಮತ್ತು ಅವ್ರಿಗೆ ಇದು ಮಾಹಿತಿಯನ್ನು ನಾವು ನೀಡಿದ್ದೀವಿ ಹಾಗೂ ಈಗಾಗಲೇ ಹೇಳಿದ ರೀತಿ ಕ್ರಿಟಿಕಲ್ ಬೂತ್ಸ್ ಏನು ಐಡೆಂಟಿಫೈ ಆಗಿದ್ದಾರೆ ಅಲ್ಲಿನ ಸಹ CPMF ಡಿಪ್ಲಾಯ್ಮೆಂಟ್ ಆಗಿದೆ ಮತ್ತು ಅಲ್ಲಿ ಯಾರು ಇಂಟಿಮಿಡೇಟರ್ಸ್ ಇದ್ದಾರೆ ಅಂಥವ್ರು ಸುಮಾರು ಜನ ಗುರುತಿಸಿ ಮಂಗಳೂರು ಸಿಟಿ ಹಿಂದೆ ಸುಮಾರು ಜನ ಗಡಿಪಾರ್ ಮತ್ತು ಗುಂಡಾ ಆ್ಯಕ್ಟ್ ಕಾಯ್ದೆಯಲ್ಲಿ ಕ್ರಮವನ್ನು ಕೈಗೊಂಡಿದ್ದೀವಿ ಅದು ಬಿಟ್ಟು ಬೇರೆ ಎಲ್ಲ ರೌಡಿ ಶೀಟರ್ಸ್ ಮೇಲೆ ಪ್ರಿವೆಂಟಿವ್ ಆ್ಯಕ್ಷನ್ ಮಾಡಿ ಬೌಂಡ್ ಓವರ್ ಕೆಲಸವನ್ನು ಸಹ ಮುಕ್ತಾಯ ಆಗಿದೆ